ಈ ಕಾರ್ಯಕ್ರಮದ ಪ್ರಾಯೋಜಕರು ಶಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪಿಂಗ್ ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್ ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ. ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಶಾಸಕ ಲೋಬೊ ಅವರ ಜೊತೆ ಲೋಕಾಭಿರಾಮ, ಖಂಡಿತವಾಗಿ ಇದು ಅವರ ಏನು ರಾಜಕೀಯ ಜೀವನ ಇರ್ಬೋದು, ಅವರ ಕೆಲಸ ಕಾರ್ಯಗಳ ಬಗ್ಗೆ ಒಂದು ಸಮಾಲೋಚನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನು ಶಾಸಕರಾದಂತಹ ಲೋಬೊ ಅವರು ತುಂಬ ಚಟುವಟಿಕೆಯಿಂದ ಇರುವಂತಹ ಶಾಸಕರು, ಹೊಸ ಆಲೋಚನೆಗಳನ್ನು ಹೊಂದಿರುವಂತಹ ಶಾಸಕರು. ಅದೇ ರೀತಿ ಏನಂತ ಹೇಳಿದರೆ ಯಾವತ್ತು ಬ್ಯುಸಿ ಇರುವಂತಹ ವ್ಯಕ್ತಿ ಇವತ್ತು ನಮಗೋಸ್ಕರ ಒಂದಷ್ಟು ಹೊತ್ತು ಏನು ಅವರ ಕೆಲಸ ಕಾರ್ಯಗಳ ಬಗ್ಗೆ ಸಮಾಲೋಚನೆ ನಡೆಸೋದಕ್ಕೆ ಒಂದಷ್ಟು ಹೊತ್ತು ನಮಗೋಸ್ಕರ ಕೊಟ್ಟಿದ್ದಾರೆ. ಅದೇ ಇವತ್ತಿನ ಲೋಕಾಭಿರಾಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಶಾಸಕರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೀನಿ. ನಮಸ್ಕಾರ ಸರ್. ಎಸ್, ಶಾಸಕರೇ ಇವತ್ತು ಸುಮಾರು ಜನ ಕಾಲ್ ಮಾಡ್ತಾರೆ, ಏನಾದರೂ ಅವರ ಪ್ರಶ್ನೆಗಳನ್ನ ಕೂಡ ನಮ್ಮ ಜೊತೆ ಕೇಳಲಿಕ್ಕಿದ್ದಾರೆ. ಎಲ್ಲಕ್ಕಿಂತ ಮುಂಚೆ ನಾನು ಕೇಳುವಂಥದ್ದು, ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆಗೆ ಆಯ್ಕೆ ಆಗಿರುವಂಥದ್ದು, ಸೊ ಮಂಗಳೂರು ಸ್ಮಾರ್ಟ್ ಸಿಟಿ ಆಗಬೇಕಂತ ಹೇಳಿದರೆ ಯಾವ ಎಲ್ಲ ಕಾಮಗಾರಿಗಳು ಅಥವಾ ಯೋಜನೆಗಳನ್ನು ತಂದುಕೊಡಬೇಕು ಮಂಗಳೂರಿಗೆ ಅನ್ನೋಂಥ ಕನಸು ನಿಮ್ಮದು? ಮಂಗಳೂರು ಸ್ಮಾರ್ಟ್ ಸಿಟಿ ಆಗಿದ್ದು ನಮಗೆಲ್ಲರಿಗೂ ಭಾಳ ಸಂತೋಷದ ವಿಚಾರ. ಮುಖ್ಯವಾಗಿ ಸ್ಮಾರ್ಟ್ ಸಿಟಿ ಆಗಬೇಕಾದ್ರೆ ನಾವೊಂದು ನಮ್ಮ ಮಂಗಳೂರು ಯಾವ ರೀತಿಯಲ್ಲಿ ಬೆಳೆದು ಬಂತು, ಅದು ಇವತ್ತು ಮಂಗಳೂರಿನ ಇವತ್ತಿನ ಮಂಗಳೂರು ಆಗಬೇಕಾದ್ರೆ ಏನು ಕಾರಣ ಆಯಿತು, ನಮ್ಮ ಸ್ಟ್ರಾಂಗ್ ಪಾಯಿಂಟ್ಸ್ ಏನಂತ ನಾವು ಈ ಸಾರಿ ಭಾಳಷ್ಟು ಅದನ್ನು ಆಳವಾಗಿ ಅವಲೋಕನ ಮಾಡಿ ಪರಿಶೀಲನೆ ಮಾಡಿ ನಮ್ಮ ಯೋಜನಾ ವರದಿಯನ್ನು ತಯಾರಿಸಿದೆವು. ಅದರಲ್ಲಿ ಪ್ರಾಮುಖ್ಯವಾಗಿ ನಮ್ಮ ಮಂಗಳೂರು ಇವತ್ತಿನ ಮಂಗಳೂರು ಅಂತ ಕರೆಸ್ಕೊಳ್ಬೇಕಾದ್ರೆ ಅದಕ್ಕೆ ಬಹಳ ಪ್ರಾಮುಖ್ಯವಾಗಿರುವುದು ನಮ್ಮ ಸಾಂಪ್ರದಾಯಿಕ ಮೀನುಗಾರಿಕೆ, ಎರಡನೇದು ನಮ್ಮ ಬಂದರು. ಮಂಗಳೂರಿಗೆ ಬಂದರಿದ್ದು ಅದರದ್ದೇ ಆದ ಇತಿಹಾಸ ಇದೆ. ಸುಮಾರು 17ನೇ ಶತಮಾನದಲ್ಲಿ ನಮ್ಮ ಮಂಗಳೂರಿನ ಬಂದರಿನಿಂದ ಜನರನ್ನು ಮೌರಿಷಿಯಸ್ಗೆ ಕಳಿಸಿದ್ದಾರೆ. ಅದರ ನಂತರ 18, 19ನೇ ಶತಮಾನದಲ್ಲಿ 17, 16, 17, 18ನೇ ಶತಮಾನದಲ್ಲಿ ನಮ್ಮ ಕುಲಿ ರಾಷ್ಟ್ರಗಳಲ್ಲಿ ನಮ್ಮ ಮಂಗಳೂರಿನ ಆಫ್ರಿಕನ್ ದೇಶಗಳಲ್ಲಿ ರಾಷ್ಟ್ರಗಳಲ್ಲಿ ನಮ್ಮ ಮಂಗಳೂರಿನ ಸಂಬಂಧ ಇದೆ. ಹಾಗೆ ಇರುವುದರಿಂದ ನಮ್ಮ ಮಂಗಳೂರಿಗೆ ಬಂದರು ಒಂದು ಮಂಗಳೂರಿನ ಅಭಿವೃದ್ಧಿಗೆ ಮತ್ತು ಬೆಳವಣಿಗೆಗೆ ಬಹಳ ಒಂದು ಪ್ರಾಮುಖ್ಯವಾಗಿದ್ದು ಹಳೆ ಬಂದರು. ಎರಡನೇದು ನಮ್ಮ ಜನರ ಜನಜೀವನನೇ ಮೀನುಗಾರಿಕೆಗೆ ಸಂಬಂಧಪಟ್ಟಿರುತ್ತವೆ. ಅದನ್ನು ನಾವು ಇವತ್ತು ಥೀಮ್ ಆಗಿ ತಗೊಂಡು ನಮ್ಮ ಸ್ಮಾರ್ಟ್ ಸಿಟಿಗೆ ನಾವು ಯೋಜನೆ ಅಂತ ತಯಾರಿಸಿ ಕಳಿಸಿದ್ರಿಂದ ಬಹುಶಃ ನಮಗೆ ಅಂಗೀಕಾರ ಆಯಿತು. ಅದು ಈಗ ನಾವು ಅದಕ್ಕೆ ಒತ್ತು ಕೊಡ್ತೀವಿ. ನಮ್ಮ ಮೀನುಗಾರಿಕೆಯನ್ನು ಖಂಡಿತ ನಮ್ಮ ಮೀನುಗಾರಿಕೆಯನ್ನು ಅಂತಾರಾಷ್ಟ್ರೀಯ ಮಟ್ಟದ ಒಂದು ವ್ಯಾಪ್ತಿಗೆ ಆ ಒಂದು ಪ್ರೊಫೆಷನ್ ಏನಿದೆ ಅದನ್ನು ಯಾವ ರೀತಿಯಲ್ಲಿ ಬದಲಾವಣೆ ಬಂದರ ಮೀನುಗಾರಿಕಾ ಬಂದರನ್ನು ಅದನ್ನು ಯಾವ ರೀತಿಯಲ್ಲಿ ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು, ಮತ್ತು ಅದೇ ರೀತಿಯಲ್ಲಿ ಬಂದರಿನ ವ್ಯವಹಾರವನ್ನು ಅದನ್ನು ಕೂಡ ಯಾವುದೇ ರೀತಿಯಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಿರು ಬಂದರುಗಳು ಇದ್ದಲ್ಲಿ ಅದು ಯಾವ ರೀತಿಯಲ್ಲಿ ವ್ಯವಹಾರಗಳು ಅದಕ್ಕೆ ಏನು ತಂತ್ರಜ್ಞಾನ ಇದೆ ಯಾವ ರೀತಿ ಇದು ಮಾಡುತ್ತೆ ಇದನ್ನು ನಾವು ಆ ಲೆವೆಲ್ಗೆ ಕೊಂಡೋಗಬೇಕು ಅಂತ ಒಂದು ಪ್ರಾಮುಖ್ಯ. ಮತ್ತು ಅದರ ಮೇಲೆ ಹೊಂದಿಕೊಂಡಿರುವಂಥ ನಮ್ಮ ಕಾರ್ ಸ್ಟ್ರೀಟ್, ನಮ್ಮ ಬಂದರು ಪ್ರದೇಶ, ಹಂಪನಕಟ್ಟ, ನಮ್ಮ ಹಳೆ ಮಂಗಳೂರು ಪ್ರದೇಶ ಏನಿದೆ ಅದನ್ನು ಏರಿಯಾ ಡೆವಲಪ್ಮೆಂಟ್ ಅಂತ ತಗೊಳ್ತೀವಿ. ಅದಕ್ಕೆ ಹೊಂದಿಕೊಂಡಿರುವಂಥ ಆ ಎಲ್ಲ ಪ್ರದೇಶಗಳನ್ನು ನಾವು ವ್ಯವಸ್ಥಿತವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಯೋಜನೆಯನ್ನು ಹಾಕ್ತೀವಿ. ಇದು ಒಂದು. ಎರಡನೇದು, ನಮ್ಮ ಇಡೀ ನಗರದಲ್ಲಿ ನಮಗೆ ಒಂದು ಜನರ ಜೀವನವನ್ನು ಸ್ಮಾರ್ಟ್ ಮಾಡಲಿಕ್ಕೆ ಡಿಜಿಟಲ್ ಯಾವುದು ಇದೆ, ಟ್ರಾಫಿಕ್ನಲ್ಲಿ ಆಗಿರ್ಬೋದು ಅಥವಾ ನಿಮ್ಮ ಆಡಳಿತೆಯಲ್ಲಿ ಆಗಿರ್ಬೋದು, ಎಲ್ಲಕ್ಕೂ ಕೂಡ ಡಿಜಿಟಲ್ ತಂತ್ರಜ್ಞಾನವನ್ನು ಬೆಳೆಸುವಂಥ ಒಂದು ಜನರ ಜೀವನವು ಸುಲಭವಾಗುವ ರೀತಿಯಲ್ಲಿ. ಮೂರನೇದಾಗಿ, ನಮಗೆ ಬಂಡವಾಳ ಹೂಡಿಕೆ ಹೇಗೆ ಬರ್ತದೆ, ನಿಮ್ಮ ಐ ಟಿ ಸೆಕ್ಟರ್ ಆಗಿರ್ಬೋದು, ಸ್ಪೋರ್ಟ್ಸ್ ಸಿಟಿ ಆಗಿರ್ಬೋದು ಅಥವಾ ಟೂರಿಸಮ್ ಆಗಿರ್ಬೋದು, ಇದನ್ನೆಲ್ಲ ನಾವು ಯಾವ ರೀತಿಯಲ್ಲಿ ನಾವು ಬಳಸಿಕೊಂಡು ನಮ್ಮ ನಗರವನ್ನು ಸ್ಮಾರ್ಟ್ ಮಾಡ್ಬೋದು, ಬಂಡವಾಳ ಹೂಡಿಕೆಗೆ ನಾವು ಪೂರಕವಾಗಿ. ಈಗ ನಮಗೆ 3 ವರ್ಷದ ಅವಧಿಯಲ್ಲಿ 1,000 ಕೋಟಿ ರೂಪಾಯಿ ಕರ್ನಾಟಕ ರಾಜ್ಯದಿಂದ, 500 ಕೋಟಿ ಕೇಂದ್ರದಿಂದ, 500 ಕೋಟಿ 1,000 ಕೋಟಿ ರೂಪಾಯಿ ಬಂದ ತಕ್ಷಣ ನಮ್ಮ ಇಡೀ ನಗರ ಸ್ಮಾರ್ಟ್ ಆಗೋದಿಲ್ಲ. ಆದರೆ ಅದು ಒಂದು ವೇಗವರ್ಗಕ್ಕೆ ಅಥವಾ ಏನು ಹೇಳ್ತೇವೆ ಕ್ಯಾಟಲಿಸ್ಟ್ ಅಂತ ಇದ್ದಾಗೆ ಆ ಹಣವನ್ನು ಹಾಕುವುದರ ಜೊತೆಯಲ್ಲಿ ನಾವು ಹೆಚ್ಚಿನ ಬಂಡವಾಳವನ್ನು ಅಲ್ಲಿ ಹೇಗೆ ಅಟ್ರ್ಯಾಕ್ಟ್ ಮಾಡ್ಬೋದು, ನಮ್ಮ ನಗರದ ಸ್ಟ್ರಾಂಗ್ ಪಾಯಿಂಟ್ಸ್ ಆಗಿರುವಂಥ ಇದು ಶಿಕ್ಷಣ, ಹೈಯರ್ ಎಜುಕೇಷನ್ ಅಥವಾ ಮೆಡಿಕಲ್ ಸರ್ವಿಸಸ್, ಟೂರಿಸಮ್, ಇದೆಲ್ಲ ಕ್ಷೇತ್ರವನ್ನು ನಾವು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಿಕೊಳ್ಬೋದು, ಇದನ್ನು ಬಹುಶಃ ಇದನ್ನೆಲ್ಲ
ಜೊತೆ ಸೇರಿ ತಯಾರಿಸುವಂತ ಯೋಜನೆಯನ್ನು ನಾವು ಸ್ಮಾರ್ಟ್ ಸಿಟಿಗೆ ತಗೊಂಡಿದ್ದೇವೆ. ಹೌದು, ಖಂಡಿತವಾಗಿ. ಯಾಕಂದ್ರೆ ಇದರಿಂದ ನಮಗೆ ಸ್ಮಾರ್ಟ್ ಸಿಟಿ ಸಿಕ್ಕಿದ್ರಿಂದ ನಮಗೆ ಮಂಗಳೂರನ್ನು ಒಂದು ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗ್ಬೋದು. ಈ ಸ್ಮಾರ್ಟ್ ಸಿಟಿ ಆದ ನಂತರ ನಮ್ಮ ಮಂಗಳೂರು, ಯಾಕಂದ್ರೆ ನಾವು ಮಂಗಳೂರನ್ನು ಬೇರೆ ನಗರಕ್ಕೆ ಹೋಲಿಸಿದರೆ ಅಥವಾ ನಮ್ಮ ದೇಶದಲ್ಲಿರುವಂಥ ಬೇರೆ ನಗರಕ್ಕೆ ಹೋಲಿಸಿದರೆ, ನಾನು ಹೆಮ್ಮೆಯಿಂದ ಹೇಳ್ಬೋದು ನಮ್ಮ ನಗರ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅದರ ಪ್ರಕಾರ ಒಂದು ಶತಮಾನಕ್ಕೆ ನಾವು ಬೇರೆ ಕಡೆಯಿಂದ ಮುಂದೆ ಇದ್ದೀವಿ. ಹಲವು ಕಾರಣಗಳಿವೆ ಅದಕ್ಕೆ. ನಮ್ಮ ಹಿರಿಯರು ಹಲವಾರು ಮಂದಿಗಳು ಅದಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದರೆ ಇವತ್ತು ಅದನ್ನು ನಾವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡು ಹೋಗಬೇಕು. ಆಗ ಮಾತ್ರ ಈ ಮತ್ತೆ ಆದಷ್ಟು ಶೀಘ್ರದಲ್ಲಿ ಈ ಯೋಜನೆ ಅನುಷ್ಠಾನಗೊಳಿಸಬೇಕು. ಅದಕ್ಕೆ ಒಂದು ವ್ಯವಸ್ಥಿತವಾದ ಚಿಂತನೆಯನ್ನು ನಾವು ತೆಗೆದುಕೊಂಡು. ಓಕೆ ಸರ್, ಮಂಗಳೂರು ಸ್ಮಾರ್ಟ್ ಸಿಟಿ ಯೋಜನೆ ಮಾಡುವ ಒಂದು ಹಿನ್ನೆಲೆಯಲ್ಲಿ ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ರಿ ನೀವು. ಏನು ಅಳಿವೆ ಬಾಗಿಲು ಹೂಳೆತ್ತುವ ಕಾಮಗಾರಿ ಇರ್ಬೋದು, ಆಮೇಲೆ ಎತ್ತರದ ಒಂದು ತಡೆಗೋಡೆ ನಿರ್ಮಾಣ ಮಾಡುವಂಥದ್ದು, ಈ ಕೆಲಸಗಳೆಲ್ಲ ಎಲ್ಲಿಗೆ ಬಂದು ನಿಂತಿವೆ ಸರ್? ಈಗ ನಾನು ಮೊನ್ನೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಸಚಿವರಲ್ಲಿ ಮತ್ತು ಮುಖ್ಯ ಕಾರ್ಯದರ್ಶಿಯವರಲ್ಲಿ ಎಲ್ಲ ಚರ್ಚೆ ಮಾಡಿದ್ದೀನಿ. ಈ ಸಾರಿ ನಮಗೆ ಬಹಳ ದೊಡ್ಡ ಸಮಸ್ಯೆ ಅಂದರೆ ನಮ್ಮ ಅಳಿವೆ ಬಾಗಿಲು. ಈ ಸಾರಿ ಮಳೆ ಕಡಿಮೆ ಇದ್ದು ಪ್ರವಾಹ ಬಾರದಿರುವ ಕಾರಣದಿಂದ ನಮ್ಮ ಅಳಿವೆ ಬಾಗಿಲಿನಲ್ಲಿ 6 ಮೀಟರ್ ನೀರು ಇರಬೇಕಾಗಿರುವಂಥ ಬಾಗಿಲು ಕನಿಷ್ಠ ಒಂದು 3 ಮೀಟರ್ ಆದರೂ ನೀರು ಇರಬೇಕು ಆಳ. ನಮ್ಮಲ್ಲಿ 1 ಮೀಟರ್ 1.9 ಮೀಟರ್ ನೀರಿದೆ ಈಗ. ಅಂದರೆ ಮೀನಿನ ಇದು ಲಾಂಚ್ಗಳು ಕೂಡ ಒಳಗೆ ದೋಣಿಗಳು ಕೂಡ ಒಳಗೆ ಬರುವಂಥದ್ದು ಕಷ್ಟ ಆಗಿದೆ. ಮೊನ್ನೆ ತಾನೇ ಒಂದು ದೋಣಿ ಸಿಕ್ಕಾಕೊಂಡು ಒಬ್ಬರು ತೀರಿ ಹೋದರು ಕೂಡ, ಅದರಲ್ಲಿ ಸತ್ತು ಹೋದರು. ಮತ್ತು ಹಾಗಿರುವಾಗ ಇವತ್ತಿನವರೆಗೆ ನಮಗೆ ನಾನು ಅದೇ ಸರ್ಕಾರದ ಗಮನಕ್ಕೆ ತಂದೆ, ಸೆಪ್ಟೆಂಬರ್ 15ಕ್ಕೆ ನಮ್ಮ ಹಳೆ ಬಂದರು ವ್ಯಾಪಾರಕ್ಕೆ ತೆರೆದಿದೆ, ಈ ಸಾರಿ ಋತುವಿಗೆ ತೆರೆದಿದೆ. ಆದರೆ ಇವತ್ತಿನವರೆಗೂ ಒಂದೇ ಒಂದು ಹಡಗು ಒಳಗೆ ಹೋಗ್ತಾ ಇಲ್ಲ, ಹೊರಗೆ ಬರ್ತಾ ಇಲ್ಲ. ನಮಗೆ ಬಹಳ ಪ್ರಾಮುಖ್ಯವಾಗಿ ನಮ್ಮ ಹಡಗುಗಳು ನಮ್ಮ ಲಕ್ಷದ್ವೀಪಕ್ಕೆ ಹೋಗಬೇಕು. ಲಕ್ಷದ್ವೀಪಕ್ಕೆ ಬೇಕಾಗಿರುವಂಥ ಆಹಾರ ಸಾಮಗ್ರಿಗಳು, ಕಟ್ಟಡ ಸಾಮಗ್ರಿಗಳು ನಮ್ಮ ಮಂಗಳೂರಿನಿಂದ ಹೋಗಬೇಕಾಗಿದೆ. ಅವರು ಅಲ್ಲಿಂದ ನನಗೆ ಸಂಸತ್ ಸದಸ್ಯರು ನಿರಂತರವಾಗಿ ಸಂಪರ್ಕ ಮಾಡ್ತಾ ಇದ್ದಾರೆ, ಕೇಳ್ಕೊಳ್ತಾ ಇದ್ದಾರೆ ನಿಮ್ಮ ಬಂದರವನ್ನು ತೆರೆಯಿರಿ ಅಂತ. ನಮ್ಮ ಬಂದರವನ್ನು ತೆರೆಯಲಿಕ್ಕೆ ಆಗ್ತಾ ಇಲ್ಲ, ಆಳ ಇಲ್ಲ ನಮಗೆ ಹೋಗಲಿಕ್ಕೆ. ಅದಕ್ಕೆ ಈಗ 1 ಕೋಟಿಯನ್ನು ಮಂಜೂರು ಮಾಡಿಸಿಕೊಂಡಿದ್ದೀನಿ. ಮಂಜೂರು ಮಾಡಿಸಿಕೊಂಡು ಈಗ ಟೆಂಡರ್ ಕೂಡಲೇ ಕರೆದಿದ್ದೀವಿ. ಈ ತಿಂಗಳ ಅಂತ್ಯದ ಒಳಗಡೆ ನಾವು ಈಗ ಹೂಳೆತ್ತುವಿಕೆ ಕಾಮಗಾರಿ ಆರಂಭ ಮಾಡಿ ಎಷ್ಟು ಶೀಘ್ರದಲ್ಲಿ ಆಗುತ್ತೆ ಅಷ್ಟು ಶೀಘ್ರ ನಾವು ಈ ವರ್ಷದ ಋತುವಿನ ಹಡಗುಗಳು ಹೋಗುವ ಹಾಗೆ ನಾವು ಕ್ರಮ ತೆಗೆದುಕೊಳ್ಬೇಕಾಗಿದೆ. ಓಕೆ, ಮತ್ತೆ ಸರ್, ಕೋಡಿಬೆಂಗ್ರೆಯಲ್ಲಿ ಜೆಟ್ಟಿ ನಿರ್ಮಾಣಕ್ಕೆ ಒಂದು 30 ಲಕ್ಷ ರೂಪಾಯಿ ಅನುದಾನ ಬಂದಿತ್ತು ಅನ್ನುವಂಥದ್ದು ಸಮಯ ನೀವು ಮಾತಾಡಿದ್ರಿ ಅದರ ಬಗ್ಗೆ. ಹೌದು, ಜೆಟ್ಟಿ ನಿರ್ಮಾಣ ನಾವು ಆ ಕಡೆ ನಮ್ಮ ಬೆಂಗ್ರೆ ಬದಿಗೆ ಜಟ್ಟಿ ನಿರ್ಮಾಣಕ್ಕೆ ನಾವು ಬಂದಿದ್ದೀವಿ. ಅದು ಜಟ್ಟಿ ಯಾಕಂದ್ರೆ ಅದರಲ್ಲಿ ಒಂದು ಮೀನುಗಾರಿಕೆ ಬಂದರಿದೆ, ಒಂದು ನಮ್ಮ ವಾಣಿಜ್ಯ ಬಂದರಿದೆ. ಮೀನುಗಾರಿಕಾ ಬಂದರಿದ್ದು ನಾವು 3ನೇ ಹಂತದ ಕಾಮಗಾರಿಯಲ್ಲಿ ಜಟ್ಟಿ ನಿರ್ಮಾಣ ಇತ್ಯಾದಿಗಳು ಕಾಮಗಾರಿಗಳು ನಡೀತವೆ. ಬಂದರಿನ ಕಾಮಗಾರಿಗಳ ಜೊತೆಯಲ್ಲಿ ಕೂಡ ಅದರ ಬಂದರಿನ ಅಭಿವೃದ್ಧಿ, ಅದು ಎರಡು ಇದು ಬೇರೆ ಬೇರೆ ಇಲಾಖೆಗೆ ಸಂಬಂಧಪಟ್ಟಿರುವಂಥ ವಿಚಾರಗಳು. 3ನೇ ಹಂತದ ನಮ್ಮ ಮೀನುಗಾರಿಕಾ ಬಂದರಿನಲ್ಲಿ ಒಂದು ದಾವೆ ಬಂತು, ಸಮಸ್ಯೆ ಬಂತು, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ಗೆ ಹೋಯಿತು, ವಿಳಂಬವಾಯಿತು. ಆದರೆ ಇವತ್ತಿಗೆ ಅದು ಪುನಃ ತೆರವಾಗಿದೆ. ಆದರೆ ಸುಮಾರು ಅದು 78 ಕೋಟಿ ರೂಪಾಯಿ ಯೋಜನೆ ವೆಚ್ಚ ಅದು. ಅದರಲ್ಲಿ ಕೇಂದ್ರ ಸರ್ಕಾರದಿಂದ 60% ಅನುದಾನ, ರಾಜ್ಯ ಸರ್ಕಾರದಿಂದ 40% ಅನುಪಾತದಲ್ಲಿ ನಮಗೆ ಆರ್ಥಿಕ ನೆರವು ಸಿಗಬೇಕಾಗಿತ್ತು. ಅದರಲ್ಲಿ ಈಗ ಏನಾಯ್ತು ಅಂದರೆ ಕೇಂದ್ರ ಸರ್ಕಾರದಿಂದ ನಮಗೆ ಬರುವಂಥ ಹಣ ಪೂರ್ಣವಾಗಿ ಸಿಕ್ಕಿಲ್ಲ. ಅದರಲ್ಲಿ ಇನ್ನೂ ಕೂಡ 54 ಕೋಟಿ ರೂಪಾಯಿ ಈಗಾಗಲೇ ನಮ್ಮ ಸರ್ಕಾರ ಖರ್ಚು ಮಾಡಿದೆ. ಅದರಲ್ಲಿ 34 ಕೋಟಿ ರೂಪಾಯಿ ಇದ್ದು ಅನುದಾನ ಕೇಂದ್ರ ಸರ್ಕಾರದಿಂದ ಇನ್ನೂ ಬರಲು ಬಾಕಿ ಇದೆ. ಅಂದರೆ ರಾಜ್ಯ ಸರ್ಕಾರ ಹಾಕಿಬಿಟ್ಟು ಆ ಕೆಲಸವನ್ನು ಮಾಡಿದ್ದಾರೆ. ಇನ್ನೂ ಮುಂದುವರಿಸಲಿಕ್ಕೆ ರಾಜ್ಯ ಸರ್ಕಾರ ಹೇಳ್ತದೆ ನಮಗೆ ಕೇಂದ್ರ ಸರ್ಕಾರದ ಅನುದಾನ ಬಂದಿಲ್ಲ, ನೀವು ಅದು ಅನುದಾನ ಬರುವವರೆಗೆ ನಾವು ಮಾಡಲಿಕ್ಕೆ ಕಷ್ಟ ಆಗ್ತದೆ ಅಂತ. ಅದು ಒಂದು. ಆದರೂ ಕೂಡ ಈಗ ನಾವು ಸ್ವಲ್ಪ ಮೊನ್ನೆ ಸಚಿವರಲ್ಲಿ ನಮ್ಮ ಪ್ರಮೋದ್ ಮಧ್ವರಾಜರಲ್ಲಿ ಮಾತನಾಡಿದ್ದೀನಿ, ಅದನ್ನು ಆದಷ್ಟು ಶೀಘ್ರದಲ್ಲಿ ನಾವು ಏನು 54 ಕೋಟಿ ರೂಪಾಯಿ ಖರ್ಚು ಮಾಡಿ 3ನೇ ಹಂತದ ಕಾಮಗಾರಿ ಆಗಿದೆ, ಚಿಕ್ಕ ಒಂದು ರಸ್ತೆ ಮತ್ತು ಈ ಒಂದು ಸೇತುವೆ ನಿರ್ಮಾಣ ಆಗಬೇಕಾಗಿದೆ, ಅದೆರಡು ಆಗಿಬಿಟ್ರೆ ಅದನ್ನು ಕನಿಷ್ಠ ಒಂದು ಉಪಯೋಗ ಆದರೂ ಮಾಡಲಿಕ್ಕೆ ಶುರು ಮಾಡ್ಬೋದು.
ಆದರೆ ಇನ್ನೊಂದು ಏನಂದರೆ ಈಗ ಕೇಂದ್ರ ಸರ್ಕಾರಗಳು ಯೋಜನೆಗಳನ್ನು ಕೂಡ ಬದಲಾವಣೆ ಮಾಡಿಸಿದ್ದಾರೆ. ಮೊದಲು ನಮಗೆ ಶೇಕಡ 60-40 ಅನುಪಾತದಲ್ಲಿ ಸಿಗುವುದು, ಮತ್ತೆ ಕೇಂದ್ರ ಸರ್ಕಾರ ಅದನ್ನು 40-60 ಅನುಪಾತಕ್ಕೆ ತೆಗೆದುಕೊಂಡು ಬಂದಿತ್ತು. ಅದರಿಂದ ಯಾವುದೇ ಯೋಜನೆಗಳು ಟೇಕ್ ಆಫ್ ಆಗಿಲ್ಲ. ಈಗ ಅದನ್ನು 50-50 ಅನುಪಾತಕ್ಕೆ ತೆಗೆದುಕೊಂಡು ಬಂದರೆ ಆದರೂ ಕಷ್ಟ ಟೇಕ್ ಆಫ್ ಆಗಲಿಕ್ಕೆ. ನಮ್ಮ ಕುಳಾಯಿ ಬಂದರು ಅದೇ ಕಾರಣಕ್ಕೆ ಕೆಲಸ ಆಗ್ತಾ ಇಲ್ಲ. ಈ ಜೆಟ್ಟಿ ನಿರ್ಮಾಣ ಕಾಮಗಾರಿ ಅದರ ಒಂದು ಭಾಗ, 30 ಲಕ್ಷ ಅದು ಕಾಮಗಾರಿ ನಡೀಲಿಕ್ಕಿದೆ. ಅನುದಾನಕ್ಕೆ ಈಗ ನಾವು ಸ್ವಲ್ಪ ಹಿಂದೆ ವೇಟ್ ಮಾಡ್ತಾ ಇದ್ದೀವಿ. ಓಕೆ ಸರ್, ಇನ್ವೆಸ್ಟ್ ಕರ್ನಾಟಕದ ಬಗ್ಗೆ ಒಂದು ಸ್ವಲ್ಪ ಮಾತಾಡಿ ಸರ್. ಯಾವ ರೀತಿಯ ತಯಾರಿಗಳು ಮಂಗಳೂರಲ್ಲಿ ನಡೆದಿದೆ? ಮುಖ್ಯವಾಗಿ ನೀವು ಬೆಂಗಳೂರಲ್ಲಿ ಮಾಡುವಂತಹ ಉದ್ದೇಶ ಏನು, ಅದಕ್ಕೆ ಬೇಕಾದಂತಹ ತಯಾರಿಗಳು ಇಲ್ಲಿ ನಡೀತಿದೆಯಾ ಮಂಗಳೂರಲ್ಲಿ, ಅಥವಾ ಯಾವ ರೀತಿ ಆಕರ್ಷಿಸ್ತೀರಾ ನೀವು ಇಂಡಸ್ಟ್ರಿಯಲಿಸ್ಟ್ನ? ಹೇಗೆ ಇನ್ವೆಸ್ಟ್ ಕರ್ನಾಟಕ ಈಗ ತಮಗೆ ಗೊತ್ತಿದೆ, ನಮ್ಮ ಉಭಯ ಜಿಲ್ಲೆಗಳಲ್ಲಿ ಬಹಳಷ್ಟು ಉನ್ನತ ಶಿಕ್ಷಣದ ಸಂಸ್ಥೆಗಳಿವೆ. ನಮ್ಮ ಎಲ್ಲ ಯುವಕರು ಶಿಕ್ಷಣ ಪಡೆದ ನಂತರ ನಮ್ಮಲ್ಲಿ ಇಲ್ಲಿ ಉದ್ಯೋಗದ ಅವಕಾಶ ಇಲ್ಲದ ಕಾರಣದಿಂದ ಬೆಂಗಳೂರಿಗೋ ಮುಂಬೈಗೋ ಅಥವಾ ಕೊಲ್ಲಿ ರಾಷ್ಟ್ರಗಳಿಗೋ ಅಥವಾ ಬೇರೆ ಪಾಶ್ಚಾತ್ಯ ದೇಶಗಳಿಗೋ ಅವರು ವಲಸೆ ಹೋಗ್ತಾ ಇದ್ದಾರೆ. ಅಂದರೆ ಹೆಚ್ಚು ಕಡಿಮೆ ನಮ್ಮ ಉಭಯ ಜಿಲ್ಲೆಗಳಲ್ಲಿ ಮತ್ತು ಅದರಲ್ಲಿ ಪ್ರತ್ಯೇಕವಾಗಿ ಮಂಗಳೂರಿನಲ್ಲಿ ನಮ್ಮ ಯುವಜನತೆ ಇವತ್ತಿಗೆ ಕಡಿಮೆ ಆಗಿದೆ. ಯುವಜನತೆ ಶಕ್ತಿ ಅದು ನಮ್ಮಲ್ಲಿ ಆ ಯುವ ಹೆಚ್ಚಿನ ನೀವು ಮನೆಗಳಲ್ಲಿ ನೋಡಿರ್ಬೋದು, ತಂದೆ ತಾಯಿಗಳು ವೃದ್ಧರು ಇಬ್ಬರೇ ಇದ್ದಾರೆ, ಮಕ್ಕಳು ಇಲ್ಲ, ಮಕ್ಕಳು ಎಲ್ಲೆಲ್ಲೋ ಇದ್ದಾರೆ. ಅಂತ ಪರಿಸ್ಥಿತಿ ಇವತ್ತು ನಮ್ಮ ಎರಡೂ ಜಿಲ್ಲೆಗಳ ನಿರ್ಮಾಣ ಆಗಿದೆ. ಬಹುಶಃ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಮ್ಮ ಎರಡೂ ಜಿಲ್ಲೆಗಳು ಬಹುಶಃ ಪೆನ್ಷನರ್ಸ್ ಸಿಟಿ ಆದರೆ ಆಗ್ತದೆ ಅಂತ ಆದರೆ ಅದರಲ್ಲಿ ಏನು ಸಂಶಯ ಇಲ್ಲ. ಇದನ್ನು ತಡೀಲಿಕ್ಕೆ ನಾವು ಇಲ್ಲಿ ಬಂಡವಾಳ ಹೂಡಿಕೆಯ ಸಮಾವೇಶಗಳು ಆಗಬೇಕು, ಬಂಡವಾಳ ಹೂಡಿಕೆ ಆಗಬೇಕು. ಇದಕ್ಕೆ ಪೂರಕವಾದ ವಾತಾವರಣವನ್ನು ನಾವು ನಿರ್ಮಾಣ ಮಾಡಿಕೊಳ್ಬೇಕು. ಬಂಡವಾಳ ಹೂಡಿಕೆ ಆಗಬೇಕಾದ್ರೆ ಯಾವುದರಲ್ಲಿ? ನಾವು ದೊಡ್ಡ ದೊಡ್ಡ ಕೈಗಾರಿಕೆಗಳನ್ನು ತಂದು ಅದಕ್ಕೆ ತರದ ಕೆಲವು ನಮ್ಮಲ್ಲಿ ಸ್ಥಳದ ಅಭಾವ ಇದೆ, ಮತ್ತು ನಮ್ಮ ಪಶ್ಚಿಮ ಘಟ್ಟಗಳು ಬಹಳ ಸೂಕ್ಷ್ಮ ಪ್ರದೇಶಗಳು, ನಮ್ಮ ಪರಿಸರದ ವಿಚಾರದಲ್ಲಿ ಸೂಕ್ಷ್ಮ ಇದುಗಳು, ನಮ್ಮ ಹಲವು ಸಮಸ್ಯೆಗಳಿವೆ. ಆಗಿರುವಾಗ ಆದಷ್ಟು ಮಾಲಿನ್ಯ ರಹಿತವಾದ ಕಟ್ಟಡ ಕೈಗಾರಿಕೆಗಳನ್ನು ತರುವಂಥ ವಿಚಾರವನ್ನು ಆಲೋಚನೆ ಮಾಡಬೇಕು. ಮಾಲಿನ್ಯ ರಹಿತ ಅಂದರೆ ಒಂದೇ ಟೂರಿಸಂ ಅಥವಾ ನಮ್ಮ ಇನ್ಫಾರ್ಮೇಶನ್ ಟೆಕ್ನಾಲಜಿ IT ಸೆಕ್ಟರ್. ಆದ್ದರಿಂದ ನಾವೊಂದು ಆಲೋಚನೆ ಮಾಡಿದೆವು IT ಸೆಕ್ಟರ್ನಲ್ಲಿ ನಾವು ಇಲ್ಲಿ ನಿಂತ್ಕೊಂಡು, ಅದಕ್ಕೆ ಹಲವು ಸಮಸ್ಯೆಗಳು ಇವೆ IT ಸೆಕ್ಟರ್ಗೆ. ಈಗ ನಾವು ಕೊನಜಿಯಲ್ಲಿ ITSEZ ಮಾಡಿದ್ದಾರೆ, ಅಲ್ಲಿಗೆ ಹೋಗುವ ರಸ್ತೆ ಅಭಿವೃದ್ಧಿ ಆಗಬೇಕಾಗಿದೆ, ಅವರಿಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು. IT ಒಂದು ಬರಬೇಕಾದ್ರೆ ಅದಕ್ಕೆ ಬೇಕಾದ ಪರಿಸರ ನಿರ್ಮಾಣ ಆಗಬೇಕು. ಅದಕ್ಕೋಸ್ಕರ ನಾವು ಬೆಂಗಳೂರಿನಲ್ಲಿ ಒಂದು ನಮ್ಮ ಮಂಗಳೂರಿನ ಒಂದು ಮ್ಯಾಂಗ್ಳೂರ್ ಡೇ ಔಟ್ ಇದ್ದ ಹಾಗೆ ಮಂಗಳೂರು ಏನಂತ ನಾವು ಅಲ್ಲಿಗೆ ತೋರಿಸ್ಲಿಕ್ಕೆ ನಮ್ಮ ಪ್ರಯತ್ನ ಮಾಡೋಣ ಅಂತ ಒಂದು ನಮ್ಮ ಚಿಂತನೆ. ಅಂದರೆ ನಾವು ಇಲ್ಲಿ ಬಂಡವಾಳ ಹೂಡಿಕೆಯನ್ನು ಮಾಡಿದರೆ ಸಮಾವೇಶ ಮಾಡಿದರೆ ದೊಡ್ಡ ದೊಡ್ಡ ಹೂಡಿಕೆದಾರರು ಇಲ್ಲಿ ಬರೋದಿಲ್ಲ, ಅವ್ರಿಗೆ ಆಸಕ್ತಿ ಇರೋದಿಲ್ಲ. ಅವ್ರಿಗೇನು ಚೆನ್ನೈ ಪೂನಾ ಬೆಂಗಳೂರು ಅದರ ಬಗ್ಗೆನೇ ಚಿಂತನೆ ಇರ್ತದೆ. ಒಂದು ಸಾರಿ ಸ್ಥಳದ ಬಗ್ಗೆ ಆಸಕ್ತಿ ಬಂದರೆ ಅವರು ಖಂಡಿತವಾಗಿ ಇಲ್ಲಿ ಬಂದು ನೋಡಲಿಕ್ಕೆ ಇಷ್ಟಪಡ್ತಾರೆ. ಅದಕ್ಕೆ ಆಸಕ್ತಿ ತರಲಿಕ್ಕೆ ನಾವು ಬೆಂಗಳೂರಿನಲ್ಲಿ ಒಂದು ಸಮಾವೇಶ ಮಾಡೋಣ, ಮಂಗಳೂರಿನ ಬಗ್ಗೆ ಒಂದು ಸಮಾವೇಶ ಮಾಡೋಣ. ಮೊನ್ನೆ ಪುನಃ ನಾವು ಜಿಲ್ಲಾಧಿಕಾರಿಗಳು ನಾವೆಲ್ಲರೂ ಕೂತ್ಕೊಂಡು ನಮ್ಮ ಈ ಕ್ಷೇತ್ರದಲ್ಲಿ IT ಇಂಡಸ್ಟ್ರಿನಲ್ಲಿ ಇಂಟ್ರೆಸ್ಟ್ ಅವರೆಲ್ಲ ಕೂತ್ಕೊಂಡು ಪುನಃ ಸಮಾಲೋಚನೆ ಮಾಡಿದ್ದೀವಿ. ಆದ್ದರಿಂದ ಮತ್ತೆ ಇದರ ಬಗ್ಗೆ ನಾವು ಬೆಂಗಳೂರಿನಲ್ಲಿ ಇನ್ನೊಂದು ಸಭೆಯನ್ನು ಮಾಡುವವರಿದ್ದೀವಿ. ಸಚಿವರನ್ನು ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಯವರನ್ನು ಅವ್ರನ್ನೆಲ್ಲ ಇನ್ವಾಲ್ವ್ ಮಾಡಿ ಅಲ್ಲೊಂದು ಸಭೆ ಮಾಡುವವರಿದ್ದೀವಿ. ನಮ್ಮ ಆಸಕ್ತಿ ಏನಂದರೆ ಏನಿಲ್ಲದಿದ್ದರೂ ಕೂಡ ಬರುವ ಸಾರಿ ನಾಡೋದು ಈಗ IT.com ಅಥವಾ ಇನ್ವೆಸ್ಟ್ ಕರ್ನಾಟಕ ಅಂತ IT ಸಮಾವೇಶ ಆಗ್ತದೆ ಬೆಂಗಳೂರಿನಲ್ಲಿ, ಅಲ್ಲಿ ಅಟ್ಲೀಸ್ಟ್ ಮಂಗಳೂರಿಗೆ ಒಂದು ಪ್ರತ್ಯೇಕವಾದ ಒಂದು ಅರ್ಧ ದಿವಸದ ಅವಕಾಶ ಸಿಗಲಿ, ಮಂಗಳೂರು ಏನಂತ ಶೋಕೇಸ್ ಮಾಡಲಿಕ್ಕೆ ಒಂದು ಅವಕಾಶ ಸಿಗಲಿ, ಆಗ ಅಲ್ಲಿ ದೊಡ್ಡ ದೊಡ್ಡ ಹೂಡಿಕೆದಾರರು ಬಂಡವಾಳದ ಬರ್ತಾರೆ, ಆಗ ಅವರು ಮಂಗಳೂರು ಏನಂತ ಆಸಕ್ತಿ ತೋರಿಸ್ತಾರೆ. ಅದನ್ನ ನಂತರ ನಾವು ಇನ್ನೊಂದು ಮಂಗಳೂರಿನಲ್ಲಿ ಅವರಿಗೆ ಫಾಲೋ ಅಪ್ ಮಾಡಿ ಇಲ್ಲಿ ಒಂದು ಸಮಾವೇಶ ಮಾಡೋಣ. ಹಲೋ, ನಮಸ್ಕಾರ ಹೇಳಿ, ಯಾರು ಮಾತಾಡ್ತಿದ್ದೀರಿ? ನಾನು ಪ್ರವೀಣ್, ಮಂಗಳಾದೇವಿಯಿಂದ. ಓಕೆ ಪ್ರವೀಣ್ ಅವರೇ, ಮಾತಾಡಿ ನಮ್ಮ ಜೊತೆ. ಶಾಸಕರಿದ್ದಾರೆ ಚೇರ್ ಲೋಪು. ನಮಸ್ಕಾರ ಸರ್. ನಮಸ್ಕಾರ ಸರ್. ಈಗ ಫಸ್ಟ್ ಆಫ್ ಆಲ್ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತಿದ್ದೇನೆ. ಮಂಗಳೂರಿಗೆ ಶಾಸಕರಾಗಿ ಬಂದ ಮೇಲೆ ಮಂಗಳೂರಿನ ಚಿತ್ರಣವೇ 80% ಬದಲಾಗಿದೆ ಸರ್. ಯಾಕೆಂತ ಹೇಳಿದ್ರೆ ಆ ರೋಡ್ ವ್ಯವಸ್ಥೆ ನೀವು ಬಹಳ ಚೆನ್ನಾಗಿ ಮಾಡಿದ್ದೀರಿ, ಮತ್ತೆ ಇನ್ನೂ ತುಂಬಾ ರೋಡ್ ಅನ್ನ ವೈಡ್ನಿಂಗ್ ಆಗ್ತಾ ಇದೆ. ಅದೆಲ್ಲ ಮಂಗಳೂರಿನ ಈ ಸ್ಮಾರ್ಟ್ ಸಿಟಿ ವಿಷಯದಲ್ಲಿ ಅದೆಲ್ಲ ಸ್ವಲ್ಪ ಹೆಲ್ಪ್ ಆಗ್ಬೋದು ಅಂತ ನನ್ನ ಅನಿಸಿಕೆ ಸರ್. ಇನ್ನೂ ಒಂದು ವಿಷಯ ಅಂತ ಹೇಳಿದ್ರೆ ಇನ್ನೂ ಕೆಲವು ಕಡೆಯಲ್ಲಿ ರೋಡ್ ವೈಡ್ನಿಂಗ್ ಆಗ್ಲಿಕ್ಕೆ ಬಾಕಿ ಇದೆ. ಅದು
ಸ್ಥಳೀಯರು ಸ್ಥಳ ಬಿಟ್ಟು ಕೊಡ್ತಾ ಇಲ್ಲ. ಅದರಿಂದ ನಮ್ಮ ಈ ಸ್ಮಾರ್ಟ್ ಸಿಟಿಗೆ ಸ್ವಲ್ಪ ಅಡ್ಡಿ ಬರ್ಬೋದು ಅಂತ ನನ್ನ ಅನಿಸಿಕೆ. ಮತ್ತೆ ಫಸ್ಟ್ ಆಫ್ ಆಲ್ ಮತ್ತೆ ಇನ್ನೊಂದು ಏನ್ ಹೇಳ್ತೇನೆ ಅಂತ ಹೇಳಿ ಸರ್, ತಾವು ಇಷ್ಟವರೆಗೆ ಇದ್ದಂತಹ ಒಂದು ವ್ಯವಸ್ಥೆ ಈಗ ಸಂಪೂರ್ಣ ಬದಲಾಗಿದೆ. ಇವಾಗಿನ ಶಾಸಕರು ನಮ್ ಎಲ್ರಿಗೂ ಸಿಗ್ತಾ ಇದ್ದಾರೆ. ಎಲ್ಲರ ಸ್ಪಂದನೆ, ಎಲ್ಲರ ವಿಷಯಕ್ಕೂ ಸ್ಪಂದನೆ ಮಾಡ್ತಾ ಇದ್ದೀರಿ. ಇನ್ನೊಂದು ವಿಷಯ ಅಂತ ಹೇಳಿದ್ರೆ, ನಾವು ತಮ್ಮ ಆಫೀಸಿಗೆ ಬರ್ಬೇಕಿದ್ರೆ ನಾನು ನೋಡಿದೀನಿ, ಸಾವಿರಗಟ್ಟಲೆ ಜನಗಳು ಬಂದು ಹೋಗ್ತಾ ಇರ್ತಾರೆ. ತಮ್ಮಿಂದ ಬೇಕಾದಷ್ಟು ಸಹಾಯವನ್ನು ಪಡೆದು ಸಂತೋಷದಿಂದ ಹೋಗ್ತಿರ್ಬೇಕಾದ್ರೆ ನಾನು ತುಂಬಾ ನಿಮ್ಮನ್ನ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ ಸರ್. ಧನ್ಯವಾದಗಳು. ಈಗ ರಸ್ತೆ ಬಗ್ಗೆ ಮೂಲಭೂತ ಯಾವುದೇ ಒಂದು ನಗರ ಅಭಿವೃದ್ಧಿ ಆಗ್ಬೇಕಾದ್ರೆ ಅಥವಾ ಒಂದು ಯಾವುದೇ ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ಮೂಲತಃವಾಗಿ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಆಗಬೇಕು. ಮೂಲಭೂತ ಸೌಕರ್ಯಗಳಂದರೆ ರಸ್ತೆ, ನೀರು, ಒಳಚರಂಡಿ ಇತ್ಯಾದಿಗಳು ಎಲ್ಲ ಬರ್ತವೆ. ಅದರಲ್ಲೂ ರಸ್ತೆ ಬಹಳ ಪ್ರಾಮುಖ್ಯ. ಒಂದು ಕಡೆಯಲ್ಲಿ ಒಂದು ರಸ್ತೆ ಸರಿಯಾದ ಆಗಿಬಿಟ್ರೆ ಅದರ ಇಕ್ಕೆಲಗಳಲ್ಲಿ ತನ್ನಿಂತಾನೇ ಕಟ್ಟಡಗಳು ಮತ್ತು ಇನ್ನು ಜನ ಬರಲಿಕ್ಕೆ. ಆದ್ರೆ ನೀವು ತಾವು ನೋಡಿರ್ಬೋದು, ನಾವು ಕೆಲವು ವರ್ಷಗಳ ಹಿಂದೆ ಎಂ ಜಿ ರೋಡು ಯಾವ ರೀತಿ ಇತ್ತು ನಮ್ಮ ಮಂಗಳೂರಿನ ಪಿ ವಿ ಎಸ್ ಸರ್ಕಲ್ನಿಂದ ಲೇಡಿಯಲ್ನವರೆಗೆ ಒಂದು ಸಾಧಾರಣ ರಸ್ತೆಯಾಗಿ ಇತ್ತು ಅದು. ನಾವು ಯಾವಾಗ ಆ ರಸ್ತೆಯನ್ನು ಅಷ್ಟವರೆಗೆ ಪಿ ವಿ ಎಸ್ ಸರ್ಕಲ್ನ ಈಚೆಗೆ ನಮ್ಮ ಮಂಗಳೂರಿನ ನಗರನೇ ಬೆಳೆದಿರಲಿಲ್ಲ ಸಾದಿಯಾಗಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಇತ್ತು. ಯಾವಾಗ ಆ ರಸ್ತೆಯನ್ನು ನಾವು ಚತುಷ್ಪಥ ರಸ್ತೆ ಮಾಡಿ ಕಾಂಕ್ರೀಟ್ ಮಾಡಿ ಅದಕ್ಕೆ ಸರಿಯಾದ ವ್ಯವಸ್ಥೆಯನ್ನು ಮಾಡಿದೆವ, ಅದು ಅದರ ಚಿತ್ರಣನೆ ಬದಲಾವಣೆ ಆಯಿತು. ದೊಡ್ಡ ದೊಡ್ಡ ಕಟ್ಟಡಗಳು ಬಂದು ಬರುವಂಥ ಕಟ್ಟಡಗಳು ಕೂಡ ಅತಿ ಆಧುನಿಕವಾಗಿ ಬಂದು ಮತ್ತು ಈಗ ಎಲ್ಲರೂ ಆ ಕಡೆಗೆ ಬರಲಿಕ್ಕೆ ಇಷ್ಟಪಡ್ತಾರೆ, ಅಲ್ಲಿ ಕಚೇರಿಗಳನ್ನು ತೆರೆಯೋಕ್ಕೆ. ಅಂದರೆ ಯಾವುದೇ ಪ್ರದೇಶದಲ್ಲಿ ರಸ್ತೆ ಮೂಲತಃವಾಗಿ ಅಭಿವೃದ್ಧಿಗೆ ಒಂದು ಮೂಲಭೂತ ಸೌಕರ್ಯ, ಬಹಳ ಪ್ರಾಮುಖ್ಯ. ಆದ್ದರಿಂದ ಆ ಕಾರಣದಿಂದ ನಾವು ಮೊದಲನೇ ಹಂತವಾಗಿ ನಾವು ರಸ್ತೆಗಳ ಅಭಿವೃದ್ಧಿ ಈಗ ಅಗಲೀಕರಣ ಮಾಡುವಂಥ ಕೆಲವು ಸಮಸ್ಯೆಗಳಿವೆ, ಅದಕ್ಕೆ ನಾವು TDRಅನ್ನು ಕೊಡ್ತಾ ಇದ್ದೀವಿ, ಟ್ರಾನ್ಸ್ಫರೇಬಲ್ ಡೆವಲಪ್ಮೆಂಟ್ ರೈಟ್ಸನ್ನು. ಅದಕ್ಕೆ ಸರ್ಕಾರ ಈಗಾಗಲೇ ಕಾನೂನು ಮಾಡಿದೆ, ಅದಕ್ಕೆ ನಿಯಮಗಳನ್ನು ಈಗ ರೂಪಿಸಿ ಮಾಡ್ತಾ ಇದ್ದಾರೆ. ಆ ರೂಪಾನೆ ಮಾಡಿದರೆ ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಅವರಿಗೆ TDR ಸಿಗ್ತದೆ. ಆ TDR ಸಿಕ್ಕಿದರೆ ಅವರಿಗೆ ಕಂಪೆನ್ಸೇಟ್ ಆಗುತ್ತೆ. ಆದ್ರಿಂದ ಜಾಗವನ್ನು ಪಡೆಯುವಂತಹ ಸಮಸ್ಯೆ ನಮಗೆ, ಅದು ಭೂಸ್ವಾಧೀನ ಮಾಡಿಕೊಂಡೇ ನಾವು ಜಾಗ ಪಡಿಬೇಕೆಂದೇನಿಲ್ಲ, ಇದೊಂದು ಖಂಡಿತವಾಗಿ. ಓಕೆ ಸರ್, ಮಾತಾಡೋಣ ಬ್ರೇಕ್ ನಂತರ. ವೀಕ್ಷಕರೇ, ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಇನ್ನು ಮುಂದಕ್ಕೆ ಇರ್ತಾರೆ ಮಾತಾಡೋಣ ಎಷ್ಟು ವಿಚಾರಗಳ ಬಗ್ಗೆ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಸಣ್ಣ ಬ್ರೇಕ್ ತಗೊಳ್ಳೋಣ. ಈಗೊಂದು ಬ್ರೇಕ್. ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಜನಪ್ರಿಯ ಶಾಸಕರಾಗಿರುವಂತಹ ಜಯ ಲೋಬೋ ಅವರು. ಅವರ ಕೆಲಸ ಕಾರ್ಯಗಳ ಬಗ್ಗೆ ನಮ್ಮ ಜೊತೆ ಚರ್ಚೆ ಮಾಡ್ತಾ ಇದ್ರು, ಇನ್ನಷ್ಟು ವಿಚಾರಗಳ ಬಗ್ಗೆ ಮಾತಾಡೋಣ. ಸರ್, ರಸ್ತೆ ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ರಿ. ಅದೇ ರೀತಿ ಇನ್ನು ಕೇಳ್ಬೇಕಂತ ಹೇಳಿದ್ರೆ, ಇತ್ತೀಚೆಗೆ ಯಾವ ಅಭಿವೃದ್ಧಿ ಕಾರ್ಯಗಳನ್ನು ತಗೊಂಡಿದ್ದೀರಿ? ಈಗ ಪ್ರಾಮುಖ್ಯವಾಗಿ ನಮ್ಮ ನಗರದ ಎಲ್ಲ ರಸ್ತೆಗಳನ್ನು ನಾವು ಅಭಿವೃದ್ಧಿಯ ಬಗ್ಗೆ ಒಂದು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ನಮ್ಮಲ್ಲಿ ಮಾರುಕಟ್ಟೆಗಳ ಅಭಿವೃದ್ಧಿ, ಯಾಕಂದರೆ ಎಲ್ಲ ಮಾರುಕಟ್ಟೆಗಳು ಶಿಥಿಲಾವಸ್ಥೆಯಲ್ಲಿವೆ, ಅದನ್ನು ಪುನರ್ ನಿರ್ಮಾಣ ಮಾಡುವಂಥ ಒಂದು ಯೋಜನೆ ನಮ್ಮಲ್ಲಿ ಪ್ಲಾನಿಂಗ್ ನಡೀತಾ ಇದೆ, ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಮೂರನೇದಾಗಿ ನಮ್ಮ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಇದ್ದು ಹಳೆ ಬಸ್ ಸ್ಟ್ಯಾಂಡ್ ಇದ್ದು ಅದು ಯೋಜನೆ ಕೂಡ, ಮತ್ತು ಹೊಸ ಬಸ್ ಸ್ಟ್ಯಾಂಡ್ ನಿರ್ಮಾಣದ್ದು ಕೂಡ ಆ ಯೋಜನೆಯನ್ನು ನಮ್ಮ ಪಂಪೆಯಲ್ಲಿನ ಹತ್ತಿರ ತೆಕ್ಕೊಳ್ಳಿಕ್ಕೆ ಅದು ಕೂಡ ನಾವು ಕೈಗೆತ್ತಿಕೊಂಡಿದ್ದೀವಿ ಈಗ ಆ ಯೋಜನೆಯನ್ನು. ಮತ್ತು ಇದರ ಜೊತೆಯಲ್ಲಿ ಈಗ ADBಯಿಂದ ಎರಡನೇ ಯೋಜನೆ ಈಗ ಒಳಚರಂಡಿ, ನಮ್ಮ ನಗರದ ಹಳೆ ನಗರದಲ್ಲಿ ನಮ್ಮ ಪೂರ್ಣವಾಗಿ ನಮ್ಮ ಒಳಚರಂಡಿ ಶಿಥಿಲಾವಸ್ಥೆಗೆ ಬಂದಿದೆ. ಅದನ್ನು ನಾವು ಅಭಿವೃದ್ಧಿ ಮಾಡಬೇಕಾದ್ರೆ ಮತ್ತು ಸರಿಪಡಿಸಬೇಕಾದ್ರೆ ಭಾಳಷ್ಟು ದುಡ್ಡು ಬೇಕು. ಅದಕ್ಕೆ ಒಂದು ಅಮೃತ್ ಯೋಜನೆ, ಮತ್ತೊಂದು ADB ಎರಡನೇ ಯೋಜನೆ. ಈ ಎರಡು ಯೋಜನೆಗಳು ಮುಖ್ಯವಾಗಿ ನಮಗೆ ಒಳಚರಂಡಿ ಮತ್ತು ನೀರಿನ ಸರಬರಾಜಿನ ಒಂದು ವ್ಯವಸ್ಥೆ. ಮಾತಾಡೋಣ ಸರ್, ಅದರ ಬಗ್ಗೆ ಮಾಹಿತಿ ಬೇಕು. ಹಲೋ ಹಲೋ, ನಮಸ್ಕಾರ, ಮಾತಾಡಿ, ಯಾರು ಮಾತಾಡ್ತಿದ್ದೀರಿ? ಓಕೆ, ನಮ್ಮ ಜೊತೆ ಶಾಸಕರಿದ್ದಾರೆ, ಮಾತಾಡಿ, ಏನ್ ಕೇಳ್ಬೇಕಿತ್ತು? ಸರ್, ಸರಿಗೆ ಫಸ್ಟ್ ಆಫ್ ಆಲ್ ನಾನು ಅಭಿನಂದನೆ ಸಲ್ಲಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮಂಗಳೂರನ್ನ ಸ್ಮಾರ್ಟ್ ಸಿಟಿಯನ್ನಾಗಿ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಈಗಾಗಲೇ ಅವರು ಹೇಳಿದ್ದಾರೆ
ಡ್ರೈನೇಜ್ ಮತ್ತೆ ನೀರಿನ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಬೇಕಾಗಿ ಅವರದ್ದು ಪ್ರಥಮ ಇದು ಅಂತ ಹೇಳಿ ಆದ್ಯತೆ ಅಂತ ಹೇಳಿ. ನೀರಿನ ಬಗ್ಗೆ ಹೇಳುವಾಗ ನಾನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ತಾನೇ ನಿಮ್ಮದೇ ಚಾನೆಲ್ ಅಲ್ಲಿ ಬುದ್ದರಿ ಕೆರೆ ಬಗ್ಗೆ ಮಾತಾಡಿದ್ರು ಹನುಮಂತ್ ನಾಯಕ್ ಅವರು, ಸುಮಾರು ಮಾತಾಡಿದ್ರು. 30 ವರ್ಷ ಅಧಿಕಾರಿಯಾಗಿ ಸೇವೆ ಸಲ್ಲಿಸಿದ್ದ ಲೋಬೋ ಸರ್ ಅವರು ಮನಸ್ಸು ಮಾಡಿದ್ರೆ ಖಂಡಿತವಾಗಿ ಕೂಡ ಆ ಗೆರೆಯನ್ನು ನಮ್ಗೆ ಅಭಿವೃದ್ಧಿ ಮಾಡಬಹುದು ಅಂತ ಹೇಳಿ. ಅದೇ ರೀತಿ ನಮ್ಮ ಪಡೀಲಲ್ಲಿ ಒಂದು ಬೈರಡಿ ಕೆರೆ ಅಂತ ಹೇಳಿ ಇದೆ, ಅದನ್ನು ಈಗಾಗಲೇ ಶಾಸಕರು ಕಾರ್ಪೊರೇಷನ್ ಹಾಗೂ ಮೂಡದವರ ಜೊತೆ ಸೇರಿ ಅದನ್ನ ಅಭಿವೃದ್ಧಿ ಮಾಡಿಸುವಲ್ಲಿ ಗಮನ ಹರಿಸಿದ್ದಾರೆ. ಸಾಧಾರಣ ಈಗಾಗಲೇ ಕೆಲಸಗಳು ನಡೀತಾ ಇವೆ, ಕಾರ್ಯಕ್ರಮ ಒಳ್ಳೆ ರೂಪದಲ್ಲಿ ನಡೀತಾ ಇದೆ. ಆದ್ರೆ ಅದರ ಪಕ್ಕದಲ್ಲಿ ಬಿಲ್ಡಿಂಗ್ ನ ಡ್ರೈನೇಜ್ ವಾಟರ್ ಅನ್ನ ಸಾಧಾರಣ ಸುಮಾರು 1 ವರ್ಷದ ಹಿಂದೆ ಕೂಡ ನಾವು ಅದರ ಬಗ್ಗೆ ಸ್ವಲ್ಪ ಮಾತಾಡಿದ್ದೇವೆ ಚಾನೆಲ್ ಅಲ್ಲಿ. ಎಲ್ಲ ಆ ವಿಷಯ ಬಂದ ನಂತರ ಆ ನೀರು ಹರಿದನ್ನ ನಿಲ್ಲಿಸಿದ್ರು. ಈಗ ಪುನಃ 2 ದಿನಗಳ ಮುಂಚೆ ಆ ನೀರನ್ನು ಪುನಃ ಬಿಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಇವಾಗಲೇ ರೆಕಾರ್ಡ್ ಮಾಡಿ ವಿಡಿಯೋ ರೆಕಾರ್ಡ್ ಮಾಡಿ ಇಟ್ಟಿದ್ದೇವೆ. ಅದ್ರ ಬಗ್ಗೆ ನಾವೀಗ ಅಧಿಕಾರಿಗಳು ಅವರಿಗೆ ಪರವಾನಗಿ ನೀಡುವಾಗ ಡ್ರೈನೇಜ್ ವಾಟರ್ ಅನ್ನ ಸೀಪೇಜ್ ಯಾವುದೇ ಇದ್ರು ಅದನ್ನು ಒಂದು ಟ್ಯಾಂಕ್ ಅಂತೇಳಿ ಅವರು ಇದರಲ್ಲಿ ಕೊಟ್ಟಿರ್ತಾರೆ. ಆದ್ರೆ ಆ ಬಿಲ್ಡಿಂಗ್ ನವರು ಅವರ ಟ್ಯಾಂಕ್ ಅನ್ನ ತೋರಿಸಿದ ಜಾಗದಲ್ಲಿ ಇಡದೆ ಇನ್ನೊಂದು ಜಾಗದಲ್ಲಿ ಹಾಕಿದ್ದಾರೆ. ಅದನ್ನು ಅಧಿಕಾರಿಗಳು ಗಮನ ಹರಿಸ್ಬೇಕು ಅದರ ಬಗ್ಗೆ ಅಂತ ಹೇಳಿದೆ. ಆ ಟ್ಯಾಂಕ್ ಎಲ್ಲಿ ಉಂಟು ಅದನ್ನ ಅಲ್ಲಿಂದ ರಿಮೂವ್ ಮಾಡಿ ಬೇರೆ ಕಡೆ ಅವರು ಮ್ಯಾಪ್ ಅಲ್ಲಿ ಯಾವ್ದು ನಕ್ಷೆಯಲ್ಲಿ ಯಾವ ಜಾಗದಲ್ಲಿ ಕೊಟ್ಟಿದ್ದಾರೆ ಅದೇ ಜಾಗದಲ್ಲಿ ಅವ್ರು ಮಾಡ್ಬೇಕು ಅಂತ ಹೇಳಿ ಅಧಿಕಾರಿಗಳಿಗೆ ಒತ್ತಾಯ ಮಾಡ್ಬೇಕು ಅಂತ ಹೇಳಿ ನನ್ನದೊಂದು ವಿನಂತಿ. ಯಾಕಂತ ಹೇಳಿದ್ರೆ ನೀರಿನ ಸಮಸ್ಯೆಯನ್ನು ನಾವು ಮಂಗಳೂರಿನ ಜನರು ಹೆಚ್ಚು ನಾವು ಅನುಭವಿಸ್ತಾ ಇದ್ದೇವೆ. ಸಮಸ್ಯೆ ಏನು ಉಂಟು ಅದು ಅದು ಸರಿ ಮಾಡ್ಬೇಕು. ಆದ್ರೆ ಈ ಅಧಿಕಾರಿಗಳು ಪರವಾನಗಿ ನೀಡುವಾಗ ಏನನ್ನ ಕೊಟ್ಟಿರ್ತಾರೆ ಅದನ್ನೇ ಅವರು ಪರಿಪಾಲಿಸಿದಾರಾ ಅಂತ ಹೇಳಿ ನೋಡ್ಬೇಕು. ಅದೊಂದು ಸರ್ ಅಲ್ಲೊಂದು ರಿಕ್ವೆಸ್ಟ್, ಅದನ್ನು ಹೇಗಾದ್ರೂ ಮಾಡಿ ಅದನ್ನ ನಿಲ್ಲಿಸ್ಬೇಕು ಅಂತ ಹೇಳಿ. ಹಾಗಾದ್ರೆ ಮಾತ್ರ ನಮ್ಗೆ ನೀರಿನ ಸಮಸ್ಯೆಯನ್ನು ನಾವು ಕೂಡ ನಮ್ಮ ಕೈಯಿಂದ ಸಹಾಯ ಮಾಡಿದ್ರೆ ಮಾತ್ರ ಜನಸಾಮಾನ್ಯರು ನಾವು ಸ್ಮಾರ್ಟ್ ಸಿಟಿಗೆ ಮಾಡ್ಲಿಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದಾಗೆ ಆಗುತ್ತೆ. ಖಂಡಿತ ಶಾಸಕರೇ ನೀವೇನ್ ಹೇಳ್ತೀರಿ ಇದಕ್ಕೆ? ಖಂಡಿತವಾಗಿ ಈಗ ಅವರ ಒಂದು ಏನು ಕಳಕಳಿ ಇದೆ, ಬೈರಾಡಿ ಕೆರೆ ಒಳ್ಳೇದಾಗಬೇಕು. ಯಾಕಂದ್ರೆ ಇದೇ ಕಳಕಳಿ ಎಲ್ಲ ಕಡೆಯಲ್ಲೂ ಸಹ ಎಲ್ಲ ಕೆರೆಗಳ ಸಮಸ್ಯೆ ಇದೇ ಆಗಿದೆ. ನಮ್ಮ ಒಳಚರಂಡಿಯ ಒಂದು ದುಸ್ಥಿತಿಯ ಕಾರಣದಿಂದ ಹೆಚ್ಚು ಕಡಿಮೆ ನಮ್ಮ ನಗರದ ಕೆರೆಗಳ ದುಸ್ಥಿತಿಗೆ ಬಂದಿವೆ. ಗುಜ್ಜರೆ ಕೆರೆಗೆ ಸಹ ಇವತ್ತು ನಾವು ಸರಿ ಮಾಡಬೇಕಾದ್ರೆ ಅದರ ಡ್ರೈನೇಜ್ ಅನ್ನು ನಾವು ಸರಿಪಡಿಸದೆ ಗುಜ್ಜರೆ ಕೆರೆಯನ್ನು ಸರಿಪಡಿಸಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ನಾವು ಕ್ರಮವನ್ನು ತೆಗೊಳ್ತಾ ಇದ್ದೀವಿ. ನಿನ್ನೆ ಕೂಡ ಮಹಾನಗರ ಪಾಲಿಕೆಯಲ್ಲಿ ನಾವು ಕೂತ್ಕೊಂಡು ಎಲ್ಲ ಚರ್ಚೆ ಮಾಡಿ ಅದಕ್ಕೊಂದು ಎಲ್ಲೋ ಅನುದಾನ ಒಂದು ಹುಡುಕ್ತಾ ಇದ್ದೀವಿ. ಅದೊಂದು 3-3.5 ಕೋಟಿ 4 ಕೋಟಿಯಷ್ಟು ದುಡ್ಡು ಬೇಕು ಒಂದು ಇಡೀ ಆ ನೆಟ್ವರ್ಕ್ ಅನ್ನು ಬದಲಾವಣೆ ಮಾಡಲಿಕ್ಕೆ. ಅದನ್ನು ಸರಿಪಡಿಸಿ ನಂತರ ನಾವು ಮೈನರ್ ಇರಿಗೇಷನ್ ನಿಂದ ಗುಜ್ಜರೆ ಕೆರೆ ಅಭಿವೃದ್ಧಿ ಮಾಡಲಿಕ್ಕೆ 1 ಕೋಟಿ ಬಿಡುಗಡೆ ಮಾಡಿಸಿದ್ದೀನಿ. ಅದನ್ನ ನಂತರ ನಾವು ಅದನ್ನು ಅನುಷ್ಠಾನಕ್ಕೆ ತೆಗೆದುಕೊಳ್ತಾ ಇದ್ದೀವಿ. ಅದೇ ರೀತಿ ಬೈರಾಡಿ ಕೆರೆ ಕೂಡ ಅದೇ ಸಮಸ್ಯೆ ಆ ಪಕ್ಕದ. ಅದಕ್ಕೆ ನಾನು ಲಾಸ್ಟ್ ಟೈಮ್ ಒಂದ್ಸರಿ ನಾನು ನಮ್ಮ ಮಾಲಿನ್ಯ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯವರಿಗೆ ಅದರ ಮೇಲೆ ಕ್ರಮ ತೆಗೆದುಕೊಳ್ಳಿಕ್ಕೆ ಬರೆದಿದ್ದೆ. ಅವ್ರು ಹೇಳಿದ್ದು ನಿಜ. ಯಾಕೆಂದ್ರೆ ಆ ಕೆರೆಗೂ ಸಹ ಕೂಡ ಒಂದ್ ವೇಳೆ ಆ ಡ್ರೈನೇಜ್ ಬಂದ್ರೆ ಆ ಕೆರೆಯನ್ನು ಸರಿಪಡಿಸ್ಲಿಕ್ಕೆ ಕಷ್ಟ ಆಗ್ತದೆ. ಅದರಿಂದ ಆ ಏನು ಕಟ್ಟಡ ಇದೆ ಅಥವಾ ಯಾರಾದರೂ ಅದನ್ನು ಉಲ್ಲಂಘನೆ ಮಾಡಿದ್ರೆ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳಿಕ್ಕೆ ನಾನು ಖಂಡಿತ ಅಧಿಕಾರಿಗಳಿಗೆ ಸೂಚನೆ ಕೊಡ್ತೀನಿ. ಜೊತೆಯಲ್ಲಿ ಆ ಕೆರೆಯನ್ನು ನಾವು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಸಮಿತಿಯನ್ನು ಮಾಡಿದ್ದೀವಿ. ಅದಕ್ಕೆ ಬೇಕಾಗಿರುವಂತಹ ಅನುದಾನವನ್ನು ಮೂಡದ ಕಡೆಯಿಂದ ತೆಗೊಳ್ತಾ ಇದ್ದೀವಿ. ಅದನ್ನು ಆ ಮುಖಾಂತರ ಅಭಿವೃದ್ಧಿ ಮಾಡ್ತೀವಿ. ಎಲ್ಲ ಕೆರೆಗಳನ್ನು ಕೂಡ ಹಂತ ಹಂತವಾಗಿ ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಸಂಕಲ್ಪ ನಾನು ಮಾಡಿದ್ದೀನಿ. ಓಕೆ ಸರ್, ಮತ್ತೆ ಕಾಲ್ ಇದ್ದಾರೆ ಮಾತಾಡೋಣ. ಹಲೋ, ನಮಸ್ಕಾರ. ನಮಸ್ಕಾರ, ಸ್ವಲ್ಪ ಜೋರು ಮಾತಾಡಿ, ನಿಮ್ಮ ಹೆಸರು ಹೇಳಿ. ಹಲೋ, ನಾನು ಮೋಹಿನ್ ಕುಮಾರ್ ಅಂತ, ವಾಮಂಜೂರ್ನಿಂದ. ಓಕೆ, ನಮ್ ಜೊತೆ ಇವತ್ತು ಶಾಸಕರು ಇದ್ದಾರೆ. ನೀವು ಮಾತಾಡಿ, ಏನ್ ಕೇಳ್ಬೇಕಿತ್ತು? ಇದು ನನ್ನ ಪ್ರಶ್ನೆ ಏನಂತಂದ್ರೆ, ಇಲ್ಲಿ ಮಂಗಳೂರಿನಲ್ಲಿ ದೊಡ್ಡ ಸಮಸ್ಯೆ ಅಂತಂದ್ರೆ ಬಸ್ ಸ್ಟ್ಯಾಂಡ್ ಇಲ್ಲದ ಅಂತ. ಓಕೆ, ಅದು ಬಸ್ ಸ್ಟ್ಯಾಂಡ್ ಸಿಟಿ ಬಸ್ ಗೆ ಅಂತೂ ನಮ್ಗೆ ತುಂಬಾ ತಾಪತ್ರೆ ಆಗ್ತದೆ. ಅಂದ್ರೆ ಸಿಟಿ ಬಸ್ ಇಲ್ಲಿ ಅಲ್ಲಲ್ಲಿ ನಿಲ್ಲಿಸ್ತಾರೆ, ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಇಲ್ಲ. ಇಲ್ಲಿ ಮೇನ್ ಆಗಿ ಹೇಳುದಾದ್ರೆ ಸ್ಟೇಟ್ ಬ್ಯಾಂಕಿಂದ ಇಡೀ ಕೆಳಗೆವರೆಗೆ ರಸ್ತೆ ಯಾವುದೇ ಜನರು ಬಿಸಿಲಿ ನಿಲ್ತಾರೆ. ಆ ಮಲೆಗಂತೂ ಅಲ್ಲಿ ಯಾವಾಗ್ಲೂ ಇದು ಆಗಿ ಒದ್ದೆ ಆಗಿ ನಿಲ್ತಾ ಇರ್ತಾರೆ. ಮತ್ತೆ ಅಲ್ಲಿ ಯಾವಾಗ ನೋಡಿದ್ರು ಅಂಗಡಿ ಬಾಗಿಲಲ್ಲಿ ನಿಂತ್ರೆ ಅವ್ರು ಓಡಿಸ್ತಾರೆ. ನನ್ನನ್ನೇ ಸುತ್ತು ಆಚೆ ಹೋಗಿದ್ರು, ಮಳೆ ಬರ್ತಾ ಇತ್ತು ಅವತ್ತು. ಆದ್ರೂ ಕೂಡ ಇಂದು ಬಸ್ ಸ್ಟ್ಯಾಂಡ್ ಇಲ್ಲದ ನಗರ ಅಂತ ಒಂದು ಮುಖ್ಯಾತಿಗೆ ಕೂಡ ಒಳಗಾಗುವಂತ ತುಂಬಾ ಇದೆ. ಆದ್ರಿಂದ ಈ ಬಸ್ ಸ್ಟ್ಯಾಂಡ್ ನ ಬಗ್ಗೆ ಯಾವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ? ನನ್ನ ಒಂದು ಅವರಿಗೆ ಇದು ಸಲಹೆ ಏನಂತಂದ್ರೆ, ಈಗ ಸ್ಟೇಟ್ ಬ್ಯಾಂಕ್ ಆ ರಸ್ತೆ ಬಸ್ ಇಲ್ಲುವಂತ ರಸ್ತೆ ಮತ್ತು ಇದೆಯಲ್ಲ ಮಾರ್ಕೆಟ್, ಅದನ್ನು ನೆಲಸಮ ಮಾಡಿ ಅಂಡರ್ ಗ್ರೌಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಮಾಡಿದ ಮೇಲೆ ಮಾರ್ಕೆಟ್ ಮಾಡಿದ್ರೆ ಒಂದು ಉತ್ತಮವಾದಂತ ಬಸ್ ಸ್ಟ್ಯಾಂಡ್ ನಿರ್ಮಾಣ ಆಗುತ್ತೆ ಮತ್ತೆ ಎಲ್ಲರಿಗೂ ಸವಲತ್ತಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ. ಮಾನ್ಯ
ಶಾಸಕರು ಇದು ಇರಬೇಕು ಅಂತ ನನ್ನ ಅಭಿಮಾನಿ ಸರ್. ಅಲ್ಲ, ಬಸ್ ಸ್ಟ್ಯಾಂಡ್ ಮಂಗಳೂರಿಗೆ ಬಹಳಷ್ಟು ಬೇಕಾಗಿರುವಂಥ ಒಂದು ವಿಚಾರ, ಅದರ ಬಗ್ಗೆ ಭಾಳ ಚಿಂತನೆ ನಡೆದಿದೆ. ಅದಕ್ಕೆ ಈಗಾಗಲೇ ಪಂಪ್ವೆಲ್ನಲ್ಲಿ ನಾವು ಸರ್ವಿಸ್ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಬೇಕು ಅಂತ ಕೂಡ ನಾವು ಈಗ ಹೆಜ್ಜೆಗಳನ್ನು ತೆಗೆದಿದ್ದೀವಿ. ಸುಮಾರು 7 ಎಕರೆ ಜಾಗ ಇದೆ, ಮತ್ತು ಸ್ವಲ್ಪ ಇನ್ನೂ ಜಾಗ ಸ್ವಲ್ಪ ಜಾಸ್ತಿ ಬೇಕಾಗಿದೆ. ಮೊನ್ನೆ ನಾವು ಪುನಃ ನಾವು ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಲ್ಯಾಂಡ್ ಓನರ್ಸ್ನವ್ರ ಹತ್ರ ಮಾತಾಡಿದ್ದೀವಿ, ಅವರಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡೋಣ ಅಂತ ಹೇಳಿದ್ವಿ. ಅದೊಂದು 2-3 ಎಕರೆ ಜಾಗ ನಮಗೆ ಬೇಕಾಗಿದೆ, ಅದನ್ನು ತೆಗೆದುಕೊಂಡು ನಾವು ಈ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಲಿಕ್ಕೆ ಈಗಾಗಲೇ ನಾವು KEWC ತಾಂತ್ರಿಕ ಪರಿಣತರಿಗೆ ಅದರದ್ದು ವಿನ್ಯಾಸವನ್ನು ತಯಾರಿಸಿ ಮಾಡಲಿಕ್ಕೆ ಹೇಳಿದ್ವಿ, ವಿನ್ಯಾಸ ತಯಾರಿಸಿದ್ದಾರೆ. ಮತ್ತು PPP ಮಾಡ್ಯೂಲ್ನಲ್ಲಿ ಮಾಡೋದು, ಅದಕ್ಕೆ ಬಗ್ಗೆ ಯೋಜನೆ ವರದಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ಕೂಡ ನಾವು KEWC ಯೋಜನೆ ವರದಿಯನ್ನು ಮಾಡಲಿ, ನಮ್ಮ ಪಂಪೆಲ್ನಲ್ಲಿ ನಾವು ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಬೇಕಾಗಿದೆ. ಮತ್ತೆ ಇನ್ನೊಂದು ಸಲಹೆ ಅವ್ರದ್ದು ಇದೆ, ಅಲ್ಲಿ ಯಾಕೆ ಮಾಡಬಾರ್ದು ಅಂತ, ಅದು ಸ್ವಲ್ಪ ಕಷ್ಟ. ಯಾಕೆಂದರೆ ಅಲ್ಲಿ ಆ್ಯಕ್ಚುಲಿ ಈಗ ಏನು ಬಸ್ ಸ್ಟ್ಯಾಂಡ್ ಇದೆ ಅಥವಾ ಯಾವುದು ಮಾರುಕಟ್ಟೆ ಇದೆ ಅದು ತಾತ್ಕಾಲಿಕ. ಯಾಕೆ ತಾತ್ಕಾಲಿಕ ಅಂದರೆ ಆ ಜಾಗವನ್ನು ಹಿಂದೆ ಯಾರೋ ಮಹಾನಗರ ಪಾಲಿಕೆ, ಬ್ರಿಟೋ ಎಂಬವರು ಯಾರೋ ಮಹಾನಗರ ಪಾಲಿಕೆ ದಾನ ಕೊಟ್ಟದ್ದು ಕೇವಲ ಸ್ಪೋರ್ಟ್ಸ್ಗೋಸ್ಕರ. ಇವತ್ತು ಅದನ್ನು ಬೇರೆ ನಾವು ತಾತ್ಕಾಲಿಕವಾಗಿ ಅಂತ ಉಪಯೋಗ ಮಾಡ್ತಾ ಇದ್ದೀವಿ, ಆದರೆ ಅದನ್ನು ಯಾರಾದರೂ ದಾನ ಕೊಟ್ಟದ್ದು ಅವ್ರ ಕುಟುಂಬದವರು ಯಾರಾದರೂ ಇನ್ನು ಕೋರ್ಟಿಗೆ ಹೋಗಿಬಿಟ್ರೆ ನಾವು ಕೊಟ್ಟದ್ದು ಇಂಥ ಉದ್ದೇಶಕ್ಕೆ ಅನ್ಯ ಉದ್ದೇಶಕ್ಕೆ ಅದು ಭಾಳ ನಾವು ತಾಪತ್ರೆಯಲ್ಲಿ ಬೀಳ್ತೀವಿ. ಆದರೆ ಅದನ್ನೆಲ್ಲ ನಾವು ಪರಿಶೀಲನೆಯನ್ನು ಮಾಡಿ ಇವತ್ತಿಗೆ ಅಲ್ಲಿ ನಾವು ಯಾವುದನ್ನು ಕಾಯಂ ನಿರ್ಮಾಣ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಒಂದು ತೀರ್ಮಾನಕ್ಕೆ ನಾವು ಜಿಲ್ಲಾಡಳಿತ ಮಹಾನಗರ ಪಾಲಿಕೆ ಬಂದಿದೆ. ಆ ಕಾರಣದಿಂದ ಅವ್ರು ಹೇಳಿರುವಂತ ಸಲಹೆಯಿಂದ ಅಲ್ಲಿ ಮಾಡ್ಲಿಕ್ಕೆ ಆಗುದಿಲ್ಲ. ತಾತ್ಕಾಲಿಕವಾಗಿ ಏನೋ ಮಾಡಿದೀವಿ, ಅದು ಮುಂದಕ್ಕೆ ಪರ್ಯಾಯ ವ್ಯವಸ್ಥೆ ಏನಾದರೂ ಇದೆಯಾ ಸರ್? ಇವಾಗ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡೋದನ್ನ ಬಿಟ್ಟು ಬೇರೆ ಎಲ್ಲಾದರೂ ಪಂಪೆಲ್ನಲ್ಲಿ ಮಾಡ್ಬೇಕು ಅಷ್ಟೇ. ನಾವು ಪಂಪೆಲ್ನಲ್ಲಿ ಸರ್ವಿಸ್ ಬಸ್ ಸ್ಟ್ಯಾಂಡ್ ಮಾಡ್ತೀವಿ, ಸಿಟಿ ಬಸ್ ಸ್ಟ್ಯಾಂಡ್ ಅನ್ನು ಮತ್ತೆ ಸಿಟಿಯಲ್ಲಿ ಅಲ್ಲೇ ಅಲ್ಲಿ ಮಾಡಬೇಕಾಗ್ತದೆ. ಈವನ್ ಪಂಪೆಲ್ನಲ್ಲೂ ಕೂಡ ಒಂದು ಸಿಟಿ ಟರ್ಮಿನಲ್ ಅನ್ನು ಮಾಡಬೇಕಾಗ್ತದೆ. ಬೆಳೀತಿದೆ ನಗರ, ಬೆಳೀತಿರುವಾಗ ನಾವು ಒಂದೇ ಕಡೆಯಲ್ಲಿ ಸೆಂಟ್ರಲೈಸ್ಡ್ ಸಿಟಿ ಬಸ್ ಸ್ಟ್ಯಾಂಡ್ ಅನ್ನು ಇನ್ನು ಮಾಡುವಂತಹ ಕಾನ್ಸೆಪ್ಟ್ ಅನ್ನು ಸ್ವಲ್ಪ ಬದಲಾವಣೆ ಮಾಡಬೇಕಾಗ್ತದೆ. ನಮ್ಮ ಮಂಗಳದೇವಿ ಹತ್ರ ಒಂದು ಟರ್ಮಿನಲ, ನಮ್ಮ ಕದ್ರಿಯಲ್ಲಿ ಒಂದು ಟರ್ಮಿನಲ, ಶಕ್ತಿನಗರದಲ್ಲಿ ಹಾಗೆ ಬೇರೆ ಬೇರೆ ಕಡೆಯಲ್ಲಿ ನಾವು ಟರ್ಮಿನಲ್ಸ್ ಮಾಡಬೇಕು. ಕೊಟ್ಟಾರದಲ್ಲಿ ಒಂದು ಟರ್ಮಿನಲ, ಹಾಗೆ ಮಾಡಿಬಿಟ್ಟು ನಾವು ದಟ್ಟಣಿಗೆಯನ್ನು ಬದಲಾವಣೆ ಮಾಡಬೇಕು ಹೊರತು ಅಲ್ಲಿ ನಾವು ಅವ್ರು ಹೇಳಿದಾಗ ಸೆಂಟ್ರಲೈಸ್ಡ್ ಒಂದು ಕಡೆಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಸಿಟಿ ಬಸ್ ಸ್ಟ್ಯಾಂಡ್ ಆಗೋದಿಲ್ಲ, ಸರ್ವಿಸ್ ಬಸ್ ಸ್ಟ್ಯಾಂಡ್ ನಾವು ಪಂಪೆಲ್ಗೆ ತರ್ತೀವಿ, ಅದಕ್ಕೆ ವ್ಯವಸ್ಥೆಯನ್ನು ಚಿಂತನೆ ಮಾಡಿದ್ದೀವಿ ಅಂತ ಮಾಡ್ತೀವಿ. ಓಕೆ ಸರ್, ಈಗ ಕೆರೆಗಳ ಬಗ್ಗೆ ಮತ್ತೆ ವಾಪಸ್ ಬರ್ಬೇಕಂತ ಹೇಳಿದ್ರೆ ಗುಜ್ಜರ್ ಕೆರೆಯ ಬಗ್ಗೆ ನಾನು ಮಾತಾಡಬೇಕು. ಏನು ಹೇಳಿದ್ರೆ ಇವಾಗ 2-3 ಹಂತದಲ್ಲಿ ಸಾಕಷ್ಟು ಅನುದಾನಗಳು ಬಿಡುಗಡೆ ಆಗಿದೆ. ಅಲ್ಲಿ ಏನು ಹೂಳೆತ್ತುವಂಥ ಕೆಲಸ ಅಥವಾ ಮೆಟ್ಟಿಲು ನಿರ್ಮಾಣದ ಕಾಮಗಾರಿ ಈ ಥರದ್ದೇ ಸಾಕಷ್ಟು ನಡೀತಾ ಇದೆ. ಹಿಂದೆ ಏನು ಸ್ಟೀಲ್ ಪೈಪ್ ಡ್ರೈನೇಜ್ ವ್ಯವಸ್ಥೆಗೆ ಇತ್ತ, ಅದನ್ನು ತೆಗೆದುಬಿಟ್ಟು PVC ಪೈಪ್ ಹಾಕಬೇಕು ಅನ್ನೋಂಥದ್ದು ಅಲ್ಲಿನ ಜನರ ಡಿಮ್ಯಾಂಡ್. ಅದು ಸ್ಟೀಲ್ ಪೈಪ್ PVC ಪೈಪ್ ಆ ರೀತಿ ಏನು ಅಲ್ಲ. ಅದು ಏನಾಗಿದೆ ಅಂದ್ರೆ ಹಿಂದೆ ನಮ್ದು ಯಾವುದೇ ಮಂಗಳೂರು ಸಿಟಿಯಲ್ಲಿ 1951-52 ಇಸ್ವಿಯಲ್ಲಿ ನಮ್ಮಲ್ಲಿ ಮೊದಲನೇ ಡ್ರೈನೇಜ್ ಸಿಸ್ಟಮ್ ಅನ್ನು ಅಳವಡಿಸಿದ್ದಾರೆ. ಆಗ ಇದ್ದದ್ದು ಸ್ಟೋನ್ ವೇರ್ ಪೈಪ್ಸ್. ಇವತ್ತೆಲ್ಲ ಏನಾಗಿದೆ, ಒಡೆದಿದೆ, ಅಲ್ಲಿ ಡ್ಯಾಮೇಜ್ ಆಗಿದೆ. ಅದನ್ನು ಈಗ ನಾವು ಅದರಿಂದ ಕಾರಣ ಏನಿದೆ, ಎಲ್ಲ ಕಡೆಯಿಂದ ಸೀಪೇಜ್ ಆಗ್ತಾ ಇದೆ. ಈಗ ಅದನ್ನು ಒಂದು ಬದಲಾಯಿಸುವ ಅದು ಮಾತ್ರ ಅಲ್ಲ, ಆ ಒಂದು ಚಿಕ್ಕ ಇದನ್ನು ಬದಲಾವಣೆ ಮಾಡೋದು ಅದು ಮಾಡೋ ವಿಚಾರ, ಅದಕ್ಕೆ ನೆಟ್ವರ್ಕಿಂಗ್ ದೊಡ್ಡದಿದೆ. ಆ ನೆಟ್ವರ್ಕಿಂಗ್ ಅನ್ನು ಸಂಪೂರ್ಣವಾಗಿ ಬದಲಾವಣೆ ಮಾಡಬೇಕಾದ್ರೆ 1.5 ಕೋಟಿ ರೂಪಾಯಿ ನಮಗೆ ಖರ್ಚು ಬರ್ತದೆ. ಅಷ್ಟೊಂದು ಒಂದೇ ಸಾರಿ ನಮಗೆ ಮಹಾನಗರ ಪಾಲಿಕೆಯಿಂದ ಅಷ್ಟೊಂದು ಒಂದೇ ಸಾರಿ ಕೊಡಿ ಕಳಿಸ್ಲಿಕ್ಕೆ ಕಷ್ಟ ಆಗ್ತದೆ ಎಂಬ ಕಾರಣಕ್ಕೆ ಒಂದು ಅದು ಸ್ವಲ್ಪ ಹಿಂದೆಟ್ಟು ಬಿದ್ದಿದೆ. ಆದರೆ ನಿನ್ನೆ ಅದರ ಬಗ್ಗೆ ನಾವು ತೀರ್ಮಾನ ತೆಕ್ಕೊಂಡಿದ್ದೀವಿ, ಅದಕ್ಕೆ ಎಲ್ಲೊಂದು ಅನುದಾನ ಹೊಂದಾಣಿಸೋಣ. ಈ ಒಂದು ಕಾಮಗಾರಿಯನ್ನು ನಾವು ತೆಕ್ಕೊಳ್ಳೇಬೇಕು ಅಂತ ನಾವು ನಿನ್ನೆ ತೀರ್ಮಾನ ಮಾಡಿಕೊಂಡಿದ್ದೀವಿ. ಡ್ರೈನೇಜ್ ಬಗ್ಗೆ, ಡ್ರೈನೇಜನ್ನು ಸರಿಪಡಿಸದೆ ನಾವು ಗುಜ್ಜರ ಕೆರೆ ಸರಿಪಡಿಸ್ಲಿಕ್ಕೂ ಆಗೋದಿಲ್ಲ. ಬೇರೆ ಜನರದ್ದು ಅದು ಆ ಬೇಡಿಕೆ ಅಲ್ಲ, ಸ್ಟೀಲ್ ಅಥವಾ PVC ಪೈಪು ಅದು ಅಲ್ಲ, ನೆಟ್ವರ್ಕಿಂಗ್ ಸರಿ ಮಾಡಿ. ಅದೊಂದು ಅವರದ್ದು ಮುಖ್ಯ ಬೇಡಿಕೆ ಅಂದರೆ ಗುಜ್ಜರೆ ಕೆರೆಯನ್ನು ಸರಿಪಡಿಸಿ. ಗುಜ್ಜರೆ ಕೆರೆ ಸರಿಪಡಿಸಬೇಕಾದ್ರೆ ಇದು ಸರಿಪಡಿಸಬೇಕು, ಅದು ಸಮಸ್ಯೆ. ಅದು ನಾವು ಕೈ ಹಾಕುವವರೆಗೂ ನಮಗೂ ಅಂದಾಜು ಆಗಿಲ್ಲ. ಈಗ ಹಿಂದೆ ಸುಮಾರು 2-3 ಕೋಟಿ ರೂಪಾಯಿ ಅದಕ್ಕೆ ಖರ್ಚು ಮಾಡಿದ್ರೆ ಅಂತ ಜನ ಹೇಳ್ತಾರೆ, ಆದರೆ ಪರಿಸ್ಥಿತಿ ಅದೇ ಆಯಿತು. ಆಗಲೂ ಬಹುಶಃ ಅದನ್ನು ಸರಿಯಾಗಿ ಅಧ್ಯಯನ ಮಾಡಿಲ್ಲ. ಎಷ್ಟೋ ಸಾರಿ ನಾವು ಕೆಲಸಗಳನ್ನು ಕೆಲವು ಮಾಡುವಾಗ ತಾತ್ಕಾಲಿಕವಾಗಿ ಚಿಂತನೆಯನ್ನು ಮಾಡ್ತೀವಿ, ಒಂದು ಸಾರಿ ಬಂದಿದೆ ಅನ್ನೋದನ್ನ ಖರ್ಚು ಮಾಡೋಣ ಅಂತ. ಅದಲ್ಲ, ಯಾವುದೇ ಸಮಸ್ಯೆ ಸ್ವಲ್ಪ ಜನರಿಂದ ಕ್ರಿಟಿಸಿಸ್ ಇದು ಬರ್ತದೆ, ಟೀಕೆಗಳು ಬರ್ತವೆ, ಜನರಿಗೆ ಅದರ ಮೇಲೆ ತಾಳ್ಮೆ ತಪ್ಪಿ ಹೋಗಿರ್ತದೆ. ಆದರೂ ಕೂಡ ನಾವು ತೀರ್ಮಾನ ತೆಗೊಳ್ಳುವಂಥ ಸ್ಥಳ ಸ್ಥಾನದಲ್ಲಿರುವಂಥ ನಾವು ಸ್ವಲ್ಪ ದೀರ್ಘಾಲೋಚನೆಯನ್ನು ಮಾಡಲೇಬೇಕು. ಇಷ್ಟು ಹಣವನ್ನು ಖರ್ಚು ಮಾಡುವಾಗ
ಇದು ಕಾಯಂ ಇದಕ್ಕೆ ಸೊಲ್ಯೂಷನ್ ಆಗ್ತದೆ ಇಲ್ವಾ ಅಂತ. ಆದ್ರಿಂದ ಹಿಂದೆ ಏನಾಯ್ತಂದ್ರೆ ಅಧಿಕಾರಿಗಳು ಹೋದ್ರು ಅಂತ ಅದನ್ನು ಖರ್ಚು ಮಾಡಿದ್ರು, ಪರಿಸ್ಥಿತಿ ಹಾಗೆ ಉಳಿಯಿತು. ಇದಕ್ಕೆ ಯಾತಕ್ಕೆ ಮೂಲ ಕಾರಣ ಅಂತ ಹುಡುಕ್ಲಿಲ್ಲ. ಇವತ್ತಿಗೆ ಅದನ್ನು ಮೂಲ ಕಾರಣ ನಮ್ಗೆ ಅಧ್ಯಯನ ಮಾಡಿ ಅದನ್ನು ಆ ರೀತಿ ಸಮಸ್ಯೆ ಇದೆ. ಜನ ಕ್ರಿಟಿಸೈಸ್ ಮಾಡ್ತಾರೆ ನಮ್ಗೆ, ಇವ್ರು ಆಗ್ತಾ ಇಲ್ಲ ಮಾಡ್ತಾ ಇಲ್ಲ ವಿಳಂಬ ಆಗ್ತದೆ ಎಲ್ಲ ಹೇಳ್ತಾರೆ. ಆದ್ರೂ ಕೂಡ ನಾವು ತಾಳ್ಮೆ ತಗೊಂಡಿದ್ದೀವಿ, ಯಾಕಂದ್ರೆ ಆ ಸಮಸ್ಯೆಯನ್ನು ಸರಿಯಾಗಿ ಬಗೆಹರಿಸದೆ ನಾವು ಇದನ್ನು ಹಣ ಪೋಲ್ ಮಾಡ್ಲಿಕ್ಕೆ ಆಗೋಲ್ಲ. ಸಮಸ್ಯೆ ಬಗೆಹರಿಸ್ತೀವಿ, ನಾವು ಕೊಟ್ಟಿರುವಂತ ಭರವಸೆಯನ್ನು ಕೂಡ ಈಡೇರಿಸ್ತೀವಿ. ಯಾಕಂದ್ರೆ ಎರಡು ದೇವಸ್ಥಾನಗಳಿವೆ, ಮಂಗಳದೇವಿ ದೇವಸ್ಥಾನ ಮತ್ತು ನಮ್ಮ ಮಾರಿಗುಡಿ ಮರಿಯಮ್ಮ ದೇವಸ್ಥಾನ, ಆ ಎರಡರದ್ದು ಉತ್ಸವ ಮೂರ್ತಿ ಅಲ್ಲಿ ಜಳಕಕ್ಕೆ ಹೋಗ್ತದೆ. ಇವತ್ತಿನ ಪರಿಸ್ಥಿತಿ ಏನಂದ್ರೆ ಅಲ್ಲಿವರೆಗೆ ಉತ್ಸವ ಮೂರ್ತಿ ಕೊಂಡೋಗಿ ಅಲ್ಲಿ ಇಟ್ಟು ಬೇರೆ ನೀರಿನಿಂದ ಜಳಕ ಮಾಡುವಂತ ಪರಿಸ್ಥಿತಿ ಬಂದಿದೆ. ಕೆರೆಗೆ ನೀವು ಜಳಕ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ಆ ಸ್ಥಿತಿ ನಮ್ಗೆ ಹಿಂದಿನ ಏನು ಒಂದು ಆ ಒಂದು ಇದಿತ್ತು ವೈಭವ ಇತ್ತು ಅಲ್ಲಿಗೆ ಪುನರ್ಸ್ಥಾಪನೆ ನಾವು ಮಾಡಬೇಕು. ಅದನ್ನು ಮಾಡುವಂತ ಸಂಕಲ್ಪ ಮಾಡಿದ್ರೆ ಮಾಡ್ತೀವಿ ನಾವು. ನಾವು ಎಲ್ಲರೂ ಸೇರಿ, ನಾನು ಮಹಾನಗರ ಪಾಲಿಕೆ ಎಲ್ಲರೂ ಜೊತೆ ಸೇರಿ ಈ ಕೆಲಸವನ್ನು ನಾವು ನಿರ್ವಹಿಸ್ತೀವಿ. ಓಕೆ ಸರ್, ಮತ್ತೆ ಹಿಂದೆ ಇನ್ವೆಸ್ಟ್ ಕರ್ನಾಟಕಕ್ಕೆ ಬರಬೇಕು ಅಂತ ಹೇಳಿದ್ರೆ ಬೆಂಗಳೂರಲ್ಲಿ ಮೊದಲನೇ ಸಮಾವೇಶ ಆಯ್ತು ಅಂತ ಹೇಳಿದ್ರೆ, ಮತ್ತೆ ಎರಡನೇ ಸಮಾವೇಶ ಮತ್ತೆ ಮಂಗಳೂರಲ್ಲಿ ನಡೀಲಿಕ್ಕಿದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಇಲ್ಲಿ ಐ ಟಿ ಸೆಕ್ಟರ್ ಡೆವಲಪ್ ಮಾಡಲಿಕ್ಕೆ ಅಥವಾ ಇನ್ನು ಬಂಡವಾಳದಾರರನ್ನು ನಾವು ಆಕರ್ಷಣೆ ಮಾಡ್ಬೇಕಂತ ಹೇಳಿದ್ರೆ ಮಂಗಳೂರಿನ ಯಾವ ರೀತಿ ಸ್ಟ್ರೆಂಥನ್ ಮಾಡಬೇಕಾಗಿದೆ, ನಿಮ್ಮ ಅಭಿವೃದ್ಧಿ ಯೋಜನೆಗಳಲ್ಲಿ ಏನಿದೆ ಸ್ಟ್ರೆಂಥನ್? ಮಂಗಳೂರನ್ನು ನಾವು ಅಭಿವೃದ್ಧಿ ಮಾಡಬೇಕಾದ್ರೆ ಮಂಗಳೂರಿಗೆ ಯಾವುದೇ ಒಂದು ಬಂಡವಾಳ ಬರಬೇಕಾದ್ರೆ ವೀಕ್ಷಕರೇ, ಶಾಸಕರು ನಮ್ಮ ಮುಂದಿಗೆ ಕಾರ್ಯಕ್ರಮದಲ್ಲಿ ಮುಂದುವರಿತಾರೆ. ಒಂದು ಬ್ರೇಕ್ ನಂತರ ಈಗ ಒಂದು ಸಣ್ಣ ಬ್ರೇಕ್ ತಗೊಳ್ತಾ ಇದ್ದೀನಿ. ಮತ್ತೆ ಶಾಸಕರ ಜೊತೆ ಲೋಕಾಭಿವೃದ್ಧಿ ಸ್ವಾಗತ ಹೇಳ್ತಾ ಇದ್ದೀನಿ. ವೀಕ್ಷಕರ ಇನ್ನಷ್ಟು ವಿಚಾರಗಳ ಬಗ್ಗೆ ನಾವು ಮಾತಾಡ್ತಿದ್ದೀವಿ, ನೀವು ಕೂಡ ನಿಮ್ದು ಏನಾದರೂ ಪ್ರಶ್ನೆಗಳಿದ್ರೆ ಶಾಸಕರ ನೇರವಾಗಿ ಕೇಳ್ಬೋದು ಈ ಒಂದು ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಮೊದಲಿನಾಗಿ ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ, ನಮಸ್ಕಾರ. ನಮಸ್ಕಾರ, ಹೇಳಿ ನಿಮ್ಮ ಹೆಸರು? ನನ್ನ ಹೆಸರು ಮ್ಯಾಕ್ಲಿನ್ ಅಂತ. ಓಕೆ, ನಮ್ಮ ಜೊತೆ ಶಾಸಕರು ಇದ್ದಾರೆ, ನಿಮ್ದು ಏನಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ನನ್ಗೆ ಅವರ ಹತ್ರ ಒಂದೇ ಮಾತು ಹೇಳಿಕ್ಕೆ, ಯಾವುದೇ ಕಾರ್ಯ ಆಗ್ಲಿಲ್ಲ ಅಂತ ಹೇಳಿದ್ರೆ, ಯಾರಾದ್ರೂ ಪ್ರತಿಭಟನೆ ಮಾಡಿದ್ರೆ ಪೊಲಿಟಿಕ್ಸ್ ಅವರು ಹೇಳುದು ಅಡ್ಮಿನ್ ಮಾಡ್ಲಿಲ್ಲ ಅಂತ. ಇವರು ಅಡ್ಮಿನ್ ಅಲ್ಲಿದ್ರು, ಈಗ ಪೊಲಿಟಿಕ್ಸ್ ಅಲ್ಲಿದ್ದಾರೆ. ಇವರ ಹತ್ರ ಯಾವ್ದಾದ್ರು ಕೆಲಸ ಆಗ್ಬೋದು ಅಂತ ಹೇಳಿ ಎಣಿಸ್ತಿದ್ದೆ ನಾನು. ಯಾವ್ದು ಕೆಲಸ ಈಗ ಯಾವ ಕೆಲಸಗಳಾಗ್ಲಿಲ್ಲ ಶಾಸಕರಿ ಅಂತ, ಅದ್ರ ಬಗ್ಗೆ ಮಾತಾಡಿ ಸರ್. ಓಕೆ, ಈ ತರದ ಕಾಲ್ಸ್ ಕೂಡ ಬರ್ತದೆ, ಖಂಡಿತವಾಗಿ ನಾವು ಖಂಡಿತವಾಗಿ ರೆಸ್ಪಾನ್ಸ್ ಮಾಡ್ಬೇಕಾಗಿದೆ. ಸರ್, ಇನ್ವೆಸ್ಟ್ ಕರ್ನಾಟಕದ ಬಗ್ಗೆ ಮಾತಾಡ್ತಿದ್ದೆ, ಸೊ ಮಂಗಳೂರು ಯಾವ ರೀತಿ ಇನ್ನು ಸ್ಟ್ರೆಂಥನ್ ಆಗ್ಬೇಕಾಗಿದೆ, ಆ ರೀತಿ ಆಕರ್ಷಣೆ ಮಾಡುವಂತಹ ತಾಕತ್ ಅಥವಾ ಎಲಿಜಿಬಿಲಿಟೀಸ್ ಅರ್ಹತೆಗಳು ಮಂಗಳೂರಿಗೆ ಇದೆಯಾ? ಸರಿ, ಈಗ ಬೇರೆ ಬೇರೆ ಕ್ಷೇತ್ರ ನಾವು ಇನ್ವೆಸ್ಟ್ಮೆಂಟ್ ಅಂತ ಹೇಳಿದ ತಕ್ಷಣ ಬೇರೆ ಬೇರೆ ಕ್ಷೇತ್ರಗಳನ್ನು ನಾವು ಲೆಕ್ಕಕ್ಕೆ ಗಣನೆಗೆ ತಗೊಳ್ಬೇಕಾಗ್ತದೆ. ಐ ಟಿ ಒಂದು ಐ ಟಿ ಕ್ಷೇತ್ರ ಅಂತ ಹೇಳಿದ ತಕ್ಷಣ ಐ ಟಿ ಕ್ಷೇತ್ರದಲ್ಲಿ ನಾವು ಇನ್ವೆಸ್ಟ್ ಮಾಡಬೇಕಾದ್ರೆ ಅದಕ್ಕೆ ಬೇಕಾಗಿರುವಂಥ ಆ ಎನ್ವೈರ್ಮೆಂಟ್ ಕ್ರಿಯೇಟ್ ಆಗಬೇಕು. ಅಂದರೆ ಒಂದೇ ಐ ಟಿ ಇಂಡಸ್ಟ್ರಿ ಇದ್ದರೆ ಆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಈಗ ಕೆಲವು ಇಲ್ಲಿ ಐ ಟಿ ಇಂಡಸ್ಟ್ರೀಸ್ಗಳಿವೆ, ನಮಗೆ ಇನ್ನು ಕೆಲವು ಒಂದು ಅಟ್ಲೀಸ್ಟ್ ಒಂದು ಮೂರು ನಾಲ್ಕು ಅಂತ ದೊಡ್ಡ ಐ ಟಿ ಇಂಡಸ್ಟ್ರೀಸ್ಗಳು ಇಲ್ಲಿ ಬರಬೇಕು. ಏನಾಗ್ತದೆ, ಹೆಚ್ಚು ಕಡಿಮೆ ಇವತ್ತಿನ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ಕೆಲಸದಲ್ಲಿ ಇರ್ತಾರೆ, ಇಬ್ಬರು ಕೂಡ ಪ್ರೊಫೆಷನಲ್ಸ್ ಆಗಿರ್ತಾರೆ. ಅವರಿಗೆ ಗಂಡನಿಗೆ ಒಂದು ಕಡೆಯಲ್ಲಿ ಕೆಲಸ ಸಿಕ್ಕಿದರೆ ಹೆಂಡತಿಗೆ ಒಂದು ಕಡೆಯಲ್ಲಿ ಕೆಲಸ ಸಿಗಬೇಕಾಗ್ತದೆ ಒಂದು. ಎರಡನೇದು, ಕೆಲವು ಸರ್ತಿ ಬದಲಾವಣೆ ಮಾಡಬೇಕಾಗ್ತದೆ. ನನಗೆ ನಾಳೆಗೆ ನನಗೆ ಒಂದು ಐ ಟಿ ಇಂಡಸ್ಟ್ರಿ ಕೆಲಸ ಆಯಿತು, ನನಗೂ ಅದು ಸರಿ ಇಲ್ಲ, ಆಯಿತು ಮಿಡ್ಲ್ ಮ್ಯಾನೇಜ್ಮೆಂಟ್ಗೆ ನಾನು ಮೂವ್ ಆಗಬೇಕು ಅಂತ ಅನಿಸ್ತದೆ, ಬೇರೆ ಕಡೆ ಹೋಗಬೇಕಾಗ್ತದೆ. ಆಗ ಅಲ್ಲಿ ಆಲ್ಟರ್ನೇಟಿವ್ ಅವಕಾಶಗಳು ಸಿಗಬೇಕಾಗ್ತದೆ. ಆದ್ದರಿಂದ ಒಂದೇ ಎರಡು ಇಂಡಸ್ಟ್ರೀಸ್ಗಳು ಇದ್ದರೆ ಯಾವಾಗಲೂ ಇನ್ವೆಸ್ಟ್ಮೆಂಟ್ ಅಲ್ಲಿಗೆ ನಿಮಗೆ ಐ ಟಿ ಪ್ರೊಫೆಷನಲ್ಸ್ ಉಳಿಲಿಕ್ಕೆ ಕಷ್ಟ ಆಗ್ತದೆ. ಆದ್ದರಿಂದ ಇವತ್ತಿಗೆ ಇನ್ಫೋಸಿಸ್ ಇದೆ ಅಥವಾ ಇವತ್ತು ದಿಯಾ ಸಿಸ್ಟಮ್ಸ್ ಇದೆ ಅಥವಾ ಒಂದೆರಡು ಇದ್ದರೆ ಅಷ್ಟು ಸಾಕಾಗೋದಿಲ್ಲ ನಮಗೆ. ಇನ್ಫೋಸಿಸ್, ದಿಯಾ ಸಿಸ್ಟಮ್ ಅಥವಾ ಎಂಫೋಸಿಸ್ ಟೈಪ್ನಲ್ಲಿ ಇನ್ನೊಂದು ಐದಾರು ಕಂಪೆನೀಸ್ಗಳು ನಮಗೆ ಇಲ್ಲಿ ಎಸ್ಟಾಬ್ಲಿಷ್ ಆಗಬೇಕು.
ಆಗ ಏನಾಗ್ತದೆ ಅಂದ್ರೆ ಒಂದಲ್ಲ ಒಂದರಲ್ಲಿ ಅವರು ಕೆಲಸಗಳು, ಆಗ ಮಾತ್ರ ಐ ಟಿ ಪ್ರೊಫೆಷನಲ್ಸ್ ಉಳಿತಾರೆ, ನಾಟ್ ದ ಬಿಗಿನರ್ಸ್. ಬಿಗಿನರ್ಸ್ನವ್ರಿಗೆ ಎಲ್ಲ ಕೆಲಸ ಆಗ್ತದೆ, ಆದರೆ ನಿಮಗೆ ಮಿಡ್ ಲೆವೆಲ್ ಮತ್ತು ಹೈಯರ್ ಲೆವೆಲ್ನ ಪ್ರೊಫೆಷನಲ್ಸ್ಗಳನ್ನು ರಿಟೈನ್ ಮಾಡಬೇಕಾದ್ರೆ ನಿಮ್ಗೆ ಅಟ್ಲೀಸ್ಟ್ ಅಂತ ಅವಕಾಶಗಳು ಬೇಕು. ಇದು ಆಗಬೇಕಾದ್ರೆ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಬೇಕು, ಮೂಲಭೂತ ಸೌಕರ್ಯಗಳು ಏನು ಬೇಕು, ಅದನ್ನೆಲ್ಲ ನಾವು ಮಾಡಬೇಕಾಗ್ತದೆ. ಇದು ನಮ್ಮ ಈ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡಬೇಕಾದ್ರೆ ಕೇವಲ ನಾವೇ ಹೇಳಿ ಮಾಡಿದ್ರೆ ಆಗೋದಿಲ್ಲ, ಸರ್ಕಾರದಿಂದ ಒತ್ತು ಬೇಕು. ಓಕೆ ಸರ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ ಹಲೋ, ನಮಸ್ತೆ ಮೇಡಮ್. ನಮಸ್ತೆ ಸರ್, ಹೇಳಿ, ನಿಮ್ಮ ಹೆಸರು? ನಾನು ಆಲ್ವಿನ್ ಡಿಸಿಲ್ವಾ ಅಂತ. ಲೋಬೋ ಸರ್ ಸ್ವಲ್ಪ ಮಾತಾಡ್ರಿ. ಖಂಡಿತ ಮಾತಾಡಿ ಸರ್. ಹೇಳಿ ಹೇಳಿ, ಕೇಳಿಸ್ಕೋತಿದ್ದಾರೆ. ನಮಸ್ತೆ ಲೋಬೋ ಸರ್ ಅವರೇ, ನಾನು ಆಲ್ವಿನ್ ಡಿಸಿಲ್ವಾ ಅಂತ ಮಾತಾಡೋದು. ಹಾ ಹೇಳಿ. ಸರ್, ತುಂಬಾ ಸಂತೋಷ ಆಯ್ತದೆ ನಿಮ್ಮಂತ ಒಂದು ಶಾಸಕರು ನಮ್ಗೆ ಮಂಗಳೂರಿಗೆ ಒಂದು ಕೊಟ್ಟಿದ್ದಕ್ಕೆ ಒಂದು ತುಂಬಾ ಸಂತೋಷ ಆಗ್ತದೆ. ತುಂಬಾ ಕೆಲಸ ಮಾಡ್ತಾ ಇದ್ದೀರಿ, ಕಂಗ್ರಾಚುಲೇಷನ್. ಮತ್ತೆ ಇನ್ನೊಂದು ಏನಂದ್ರೆ ಸರ್, ನಾನು ನೋಡಿದಂಗೆ ಎಲ್ಲಾ ಕಡೆನು ಒಂದು ನಿಮ್ದು ಒಳಚರಂಡಿದ್ದು ನೀವು ನಿಮ್ಮ ಕೆಲಸ ಮಾಡ್ತಾ ಇದ್ದೀರಿ. ಕೆಲವು ಜಾಗದಲ್ಲಿ ಒಳ್ಳೆಯವರು ಅಗಿದು ಒಳಚರಂಡಿ ಮಾಡ್ತಾರೆ, ಅಗತ್ಯ ಇದು ಕೆಲಸ ಅದು. ಬಟ್ ಕೆಲವು ಜಾಗದಲ್ಲಿ ಸರ್ ತುಂಬಾ ರೋಡು ಕೆಟ್ಟೋಗಿದೆ ಸರ್. ಅದು ನಮ್ಮ ಅಧಿಕಾರಿಗಳು ಕೇಳಿದ್ರೆ ಅದು ಡ್ರೈನೇಜ್ ಬಂದ್ಮೇಲೆ ಮಾಡ್ತೇವೆ ಅಂತ ಹೇಳ್ತಾರೆ. ಬಟ್ ಸ್ವಲ್ಪ ಜನರಿಗೆ ತುಂಬಾ ತೊಂದರೆ ಆಗ್ತದೆ ಸರ್. ಅದಕ್ಕೋಸ್ಕರ ಅಟ್ಲೀಸ್ಟ್ ಒಂದು ಒಳಚರಂಡಿ ಆಗುವವರೆಗೆ ಅದನ್ನ ಸ್ವಲ್ಪ ತೇಪೆ ಕೆಲಸ ಮಾಡಿ ಜನರಿಗೆ ಸ್ವಲ್ಪ ಹೋಗುವ ಥರ ಅನುಕೂಲ ಮಾಡಿಕೊಟ್ರೆ ತುಂಬಾ. ಯಾಕಂದ್ರೆ ಪಂಪಲ್ಲಿಂದ ಕಂಗ್ರಡಿ ನಮ್ಗೆ ನಗರಕ್ಕೆ ಬರುವ ಮೇನ್ ರೋಡ್ ಸರ್, ಅದು ಎರಡು ರೋಡು ತುಂಬಾ ಅಗತ್ಯವಾದ ರೋಡು. ಆ ರೋಡ್ ನ ಒಳಚರಂಡಿ ಆಗುವವರೆಗೆ ಸ್ವಲ್ಪ ತೇಪೆ ಆಗಿ ಬಿಟ್ಟು ಸ್ವಲ್ಪ ಜನರಿಗೆ, ಯಾಕಂದ್ರೆ ತುಂಬಾ ತೊಂದರೆ ಆಗ್ತದೆ ಜನರಿಗೆ, ಅವಕಾಶ ಮಾಡಿಕೊಟ್ರೆ ತುಂಬಾ ಉಪಕಾರ ಆಗ್ತಾಯ್ತು ಸರ್. ಖಂಡಿತವಾಗಿ ಆಲ್ವಿನ್ ಅವರೇ, ಈಗ ಯಾವುದೇ ರಸ್ತೆಯನ್ನು ನಾವು ಮೋಟ್ರೇಬಲ್ ಆಗಿ ಮಾಡಲಿ ಇಡಲೇಬೇಕು ನಗರದಲ್ಲಿ. ಅದಕ್ಕೆ ಬೇಕಾಗಿರುವಂಥ ಪಾಟ್ ಹೋಲ್ಸ್ ಫಿಲ್ಲಿಂಗ್ ಆಗಲಿ ಅಥವಾ ಕೆಲವು ಅದಕ್ಕೆ ಅಟ್ಲೀಸ್ಟ್ ಒಂದು ಕಾರ್ಪೆಟ್ ಸೀಲ್ ಆದರೂ ಹಾಕಲೇಬೇಕಾಗ್ತದೆ ನಾವು. ಆದರೆ ಒಳಚರಂಡಿ ಆಗುವಂಥ ಸಮಯದಲ್ಲಿ ರಸ್ತೆಗಳು ಪೂರ್ತಿ ದುಸ್ಥಿತಿಗೆ ಬಂದೇ ಬರ್ತದೆ. ಯಾಕಂದರೆ ಸುಮಾರು 3-4 ಮೀಟರ್ ನಾವು ಅಡಿಗೆ ಆಳಕ್ಕೆ ನಾವು ಅಗಿಯುವಾಗ ಅದು ಸೆಟ್ಲ್ಮೆಂಟ್ ಆಗ್ತದೆ. ಒಂದು ಸೀಸನ್ ಅಂತೂ ಬಹಳ ಹಾಳಾಗಿರ್ತದೆ. ಆದ್ರೆ ಇನ್ನೊಂದು ಸರ್ ನಿಮ್ಗೆ, ಹಲೋ ಹೇಳಿ ಸರ್. ಒಂದು ನಮ್ಮ ಮಂಗಳೂರು ನಗರಕ್ಕೆ ಪ್ರವೇಶ ದ್ವಾರ ಅಂತ ಒಂದು ಪಡೀಲಲ್ಲಿ ಒಂದು ಮಾಡಿ ಆ ಹೈವೇ ಅಲ್ಲಿ ಹೋಗೋ ಲಾರಿಗಳನ್ನ ಹೈವೇ ಅಲ್ಲಿ ಕಳಿಸಿ ಈ ನಗರಕ್ಕೆ ಒಂದು ಎಲ್ಲ ಲೈಟ್ ವೆಹಿಕಲ್ಸ್ ಎಲ್ಲ ಪಾಸ್ ಮಾಡಿ ಹೀಗೆ ಪಡಿತಿದ್ದ ಮಂಗಳೂರು ನಗರ ದ್ವಾರ ಹಾಕಿ ಮಾಡಿ ಎಲ್ಲಾ ನಗರದಲ್ಲಿ ಚಂದ ಮಾಡಿ ಎಲ್ಲ ಕಡೆ ಮಂಗಳೂರು ನಗರಕ್ಕೆ ಸ್ವಾಗತ ಹಾಗೆ ಹುಬ್ಳಿ ನಗರ ಸ್ವಾಗತ ಎಲ್ಲ ಕಡೆ ಮಾಡಿದ್ದಾರೆ. ಅದೇ ತರ ನೀವು ಒಂದು ಮಾಡಿದ್ರೆ ಸರ್ ನಿಮ್ಮ ಇನ್ನು 1-1.5 ಅವಧಿಯಲ್ಲಿ ಮಾಡಿದ್ರೆ ನಗರಕ್ಕೆ ಸ್ವಲ್ಪ ಒಳ್ಳೇದಾಗಬಹುದು ಅಂತ ನನ್ನ ಅನಿಸಿಕೆ ಸರ್. ಯಾವ್ದು ಹೇಳಿದ್ರು ಅವರು? ದ್ವಾರ ಮಾಡಬೇಕು ಅನ್ನೋದು, ಆಮೇಲೆ ಏನು ಮೇನ್ ರೋಡ್ ಅಲ್ಲಿ ವೆಹಿಕಲ್ಸ್ ಬರುವಂತದ್ದು. ಅಲ್ಲ ಅಲ್ಲ, ತಾವು ಹೇಳುದು ದ್ವಾರ ಆಯ್ತು, ದ್ವಾರ ನಾವು ನಿರ್ಮಾಣ ಮಾಡೋಣ. ಬಟ್ ದ್ವಾರದ ಜೊತೆಯಲ್ಲಿ ತಾವು ಹೇಳುದು ಹೆವಿ ವೆಹಿಕಲ್ಸ್ ಒಳಗೆ ಬರಬಾರ್ದು ಅಂತ ಅಲ್ವಾ? ಹೌದು ಸರ್. ಆ ಹೆವಿ ವೆಹಿಕಲ್ಸ್ಗಳು ಖಂಡಿತವಾಗಿ ಹೆವಿ ವೆಹಿಕಲ್ಸ್ಗಳನ್ನು ನಾವು ಈಗ ರಿಸ್ಟ್ರಿಕ್ಟ್ ಮಾಡಿದ್ದಾರೆ. ರಾತ್ರಿ 8 ಗಂಟೆಯಿಂದ ಬೆಳಿಗ್ಗೆ 9 ಗಂಟೆ ಅಥವಾ 8 ಗಂಟೆವರೆಗೆ ಮಾತ್ರ ಹೆವಿ ವೆಹಿಕಲ್ಸ್ ಒಳಗೆ ಬರಬಹುದು. ಅದರ ನಂತರ ಬಹುಶಃ ಈಗ ನಗರದಲ್ಲಿ ಎಲ್ಲೂ ಕೂಡ ಹೆವಿ ವೆಹಿಕಲ್ಸ್ ಬರಲಿಕ್ಕೆ ಇಲ್ಲ. ಬಸ್ಸಸ್ ಮತ್ತು ಇದು ಬಿಟ್ಟರೆ ಲೈಟ್ ವೆಹಿಕಲ್ಸ್ ಬರಲಿಕ್ಕೆ ಬಿಟ್ಟರೆ ಮತ್ತೆ ಕೆಲವನ್ನು ಬಂದರಿನಿಂದ ಹೋಗುವಂಥದ್ದು ಆ ಕಡೆ ನಮ್ಮ ಮಕ್ಕಳಿ ಪಡಪು ಆ ಕಡೆಯಿಂದ ನಾವು ಡೈವರ್ಟ್ ಮಾಡಿದ್ದಾರೆ, ಕಳಿಸುವಂಥ ವ್ಯವಸ್ಥೆ ಮಾಡಿದ್ದಾರೆ. ಮತ್ತೆ ತಾವು ಹೇಳುವಂಥ ಏನು ವಿಚಾರ ಇದೆ, ಖಂಡಿತವಾಗಿ ಪ್ರತಿ ನಗರದ ಹೊರವಲಯದಲ್ಲಿ ಒಂದು ಟ್ರಕ್ ಟರ್ಮಿನಲ್ ಅಂತ ಮಾಡ್ತಾರೆ. ಆ ಟ್ರಕ್ ಟರ್ಮಿನಲನ್ನು ನಾವು ಮಾಡಿದ್ದೆ ಆದರೆ ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಆಗುತ್ತೆ. ನಮ್ಮಲ್ಲಿ ಏನಂದ್ರೆ ಈಗ ಟ್ರಕ್ ಟರ್ಮಿನಲ್ಗೆ ಸರಿಯಾದ ಒಂದು 10-15 ಎಕರೆ ಜಾಗ ಬೇಕು. ತಮ್ಗೆ ಗೊತ್ತಿದೆ ಜಾಗದ ಬೆಲೆ ಈಗ ಎಷ್ಟಿದೆ, ಜಾಗ ಸಿಗುವುದೇ ಕಷ್ಟ. ಮತ್ತೆ ನಾರ್ಮಲಿ ಈ ಟ್ರಕ್ ಟರ್ಮಿನಲ್ಗಳು ಹೈವೇಗೆ ಟಚ್ ಆಗಿ ಅಟ್ಯಾಚ್ ಆಗಿರಬೇಕು. ಹೈವೇ ಅಲ್ಲಿ ಹೋಗುವಂಥ ವೆಹಿಕಲ್ಗಳು ಅಲ್ಲಿ ತಂಗಲಿಕ್ಕೆ ಒಳಗೆ ಬರಲಿಕ್ಕೆ ಇಲ್ಲ. ಒಳಗೆ ಬರೋಕ್ಕೆ ಅವರು ನೀವು ಎಷ್ಟು ಸಮಯ ಕೊಡ್ತೀರಿ ಅಷ್ಟವರೆಗೆ ಅದು ಹೊರ ಒಳದಲ್ಲೇ ಅಲ್ಲಿ ತಂಗಬೇಕು. ಆ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ನಾವು ಸಹ ಪ್ರಯತ್ನ ಮಾಡ್ತೀವಿ ಟ್ರಕ್ ಟರ್ಮಿನಲ್ಗೆ ಜಾಗ ಎಲ್ಲಿಯಾದರೂ ಸಿಗ್ತದ ಅಂತ. ಸಿಕ್ಕಿದ್ರೆ ಬಹುಶಃ ಇದೊಂದು ಸಮಸ್ಯೆಯನ್ನು ನಾವು ಬಗೆಹರಿಸ. ಖಂಡಿತ ಸರ್. ಈಗ ಇದು ಇನ್ವೆಸ್ಟ್ ಕರ್ನಾಟಕದ ಬಗ್ಗೆ ಸರ್ಕಾರ ಕೂಡ ಒತ್ತು ಕೊಡ್ಬೇಕಂತ ಹೇಳ್ತಿದ್ರಿ. ಕೊನೆಯ 4 ಅಮೂಲ್ಯವಾದ ನಿಮಿಷಗಳು ಶಾಸಕರ ಜೊತೆ ನಾನು ಮಾತಾಡಬೇಕು. ತುಂಬಾ ಪ್ರಮುಖವಾದ ಯೋಜನೆ ಶಕ್ತಿ ನಗರದಲ್ಲಿ ರಾಜೀವ್ ಗಾಂಧಿ ಯೋಜನೆ ಅಡಿ ಒಂದು 800 ಮನೆಗಳನ್ನ ಕಟ್ಟಿಕೊಡ್ತೀವಿ ಅಂತ ಹೇಳಿದ್ರಿ ನೀವು. ಒಂದು 18 ತಿಂಗಳಲ್ಲಿ ಕಂಪ್ಲೀಟ್ ಆಗ್ತದೆ ಅಂತ ಆ ಯೋಜನೆ ಪ್ರಾರಂಭವಾಗಿದೆಯಾ ಅನ್ನೋಂತ ಸರ್. ಎಸ್, ಒಬ್ರು ಕಾಲರ್ ಇದ್ದಾರೆ, ಮಾತಾಡಿ. ಹಲೋ ಹಲೋ, ನಮಸ್ಕಾರ ಹೇಳಿ. ನಮಸ್ಕಾರ, ನಾನು ನೇಮ್ ಕಟ್ಟಾರಿ ಮಾತಾಡ್ತೇನೆ.
ಓಕೆ ಮಾತಾಡಿ ಸರ್, ನಮ್ಮ ಜೊತೆ ಇದ್ದಾರೆ ಶಾಸಕರು, ಮಾತಾಡಿ. ಸರ್ ನಮಸ್ತೆ. ಸರ್ ನಮಸ್ಕಾರ, ಹೇಳಿ. ಸರ್ ಈಗ ನಮ್ದು ದೊಡ್ಡ ಸಮಸ್ಯೆ ಗುಜ್ಜರಕೆರೆ. ಹಾ ಹೇಳಿ. ಹೌದು, ಗುಜ್ಜರಕೆರೆ ಈಗ ಏನು ಸ್ವಲ್ಪ ಹಣ ಸ್ಯಾಂಕ್ಷನ್ ಆಗಿದೆ ಅಂತಂದು ನಮ್ಗೆ ಇದು ಸಿಕ್ಕಿದೆ. ಒಂದು ಸರಿಯಾದ ಒಂದು ಒಳಚರಂಡಿ ವ್ಯವಸ್ಥೆ ಮಾಡಿ ಅದು ಬಾಕಿ ಕೆಲಸ ಮಾಡೋದು ಒಳ್ಳೇದು. ಯಾಕಂತ ಹೇಳಿದ್ರೆ ಇಷ್ಟರವರೆಗೆ ಆಗಿದ್ದಷ್ಟು ನಾವು ಹೇಳೋದು ಅಲ್ಲಿ ನಮ್ಮ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾಡೋದು ಬೇರೆನೆ, ನಾವು ಹೇಳಿದ್ದಕ್ಕೆ ಬೆಲೆ ಇರುವುದಿಲ್ಲ. ಅದನ್ನು ಇದ್ರೆ ನೀವಂದ್ರೆ ಒಂದು ಅಧಿಕಾರಿಯಾಗಿ ಇದ್ದವರು, ನಿಮ್ಗೆಲ್ಲ ಗೊತ್ತುಂಟು ಸರ್. ಮತ್ತೆ ಮೊನ್ನೆ ಸೊಮ್ಮೆ ನಿಮ್ಮ ಒಂದು ವಾಹಿನಿಯಲ್ಲಿ ನೀವು ಹೇಳಿದ್ರಿ ನಮಗೆ ಅದರ ಬಗ್ಗೆ ಅವರು ಏನು ಮಾಹಿತಿ ಕೊಟ್ಟಿಲ್ಲ ಅಂತ ನಿನ್ನೆ ಮೊನ್ನೆ ಒಂದು ವಾಹಿನಿಯಲ್ಲಿ. ನಿಮ್ಗೆ ಪ್ರತಿ ವಿಷಯವೂ ನಾವು ಲಿಖಿತ ಮುಖಾಂತರ ಕೊಡ್ತಾ ಇದ್ದೇವೆ. ನಾವು ನೀವು ಹೇಳಿದ್ರಿ ಅದರ ಬಗ್ಗೆ ನನಗೇನು ಮಾಹಿತಿ ಕೊಟ್ಟಿಲ್ಲ ಹಾಗೆ ಹೀಗೆ ಹೇಳಿದ್ರಿ, ಎಲ್ಲವೂ ಕೊಡ್ತಾ ಇದ್ದೇವೆ. ಯಾವುದು ಯಾವ ಇದ್ರಲ್ಲಿ ಮೊನ್ನೆ ಡೈಜಿಯಲ್ಲಿ ಏನು ಮಾತಾಡಿದ್ರಲ್ಲ ಸರ್, ಡೈಜಿಯಲ್ಲಿ ಮಾಹಿತಿ ಸಿಕ್ಕಿಲ್ಲ ಅಂತ ಹೇಳಿದ್ದಲ್ಲ. ನನಗೆ ಇಲ್ಲಿ ಬಂದ ಮೇಲೆ ಗೊತ್ತಾ ನನಗೇನು ಮಾಹಿತಿ ಸಿಕ್ಕಿಲ್ಲ. ಮಾಹಿತಿ ಸಿಕ್ಕಿದೆ ಅಂತ ಹಾಗೆ ಹೇಳಿದ್ದಲ್ಲ, ಬಹುಶಃ ತಾವು ತಪ್ಪಾಗಿ ಅನಿಸಿರ್ಬೇಕು. ತಮಗೆ ಪೂರ್ತಿ ವಿಚಾರ ಗೊತ್ತಿದೆ. ಈಗ ಅದರಲ್ಲಿ 1 ಕೋಟಿ ರೂಪಾಯಿ ಮಂಜೂರು ಆಗಿದೆ, ಆದರೆ ಒಳಚರಂಡಿ ಸರಿ ಆಗದೆ ಆ ಕೆಲಸವನ್ನು ತೆಕ್ಕೊಳ್ಳಿಕ್ಕಾಗೋಲ್ಲ. ನಿನ್ನೆ ತಾನೇ ನಾವು ಮಹಾನಗರ ಪಾಲಿಕೆಯಲ್ಲಿ ಅದಕ್ಕೆ 1.5 ಕೋಟಿ ರೂಪಾಯಿಯಷ್ಟು ಒಳಚರಂಡಿ ಸರಿಪಡಿಸಲಿಕ್ಕೆ ಬೇಕಾಗಿದೆ. ಅಷ್ಟು ಅನುದಾನ ಈಗ ನಾವು ಎಲ್ಲಾದರೂ ಹುಡುಕಿ ಅದನ್ನು ಸರಿಪಡಿಸಬೇಕಂದ್ರೆ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಅದಕ್ಕೆ ಒಂದು ಅದನ್ನು ಮಾಡಬೇಕಾದರೂ ಕೂಡ ನಮ್ಮ ಅಮೃತ ಯೋಜನೆ ಅಥವಾ ಎಡಿಬಿ ಯೋಜನೆಯ ಏನು ಅವರಿದ್ದಾರೆ ಅವರನ್ನು ಸಹ ಸೇರಿಸಿಕೊಂಡು ನಾವು ಮಾಡಬೇಕು ಅಂತ ತೀರ್ಮಾನಕ್ಕೆ ಬಂದಿದ್ದೀವಿ. ಅದು ಮಾಡ್ತೀವಿ. ನಿಮಗೆ ನಾನು ಏನು ಹೇಳಿದೆ ಅಂದರೆ, ಕೆಲವರು ಅಲ್ಲಿ ಹೋಗಿಬಿಟ್ಟು ಸುಮ್ಮನೆ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಸೂಚನೆ ಕೊಡ್ತೀವಿ ಅಂತ ಎಲ್ಲ ನಿಮ್ಮನ್ನು ಭರವಸೆ ಕೊಟ್ಟಿದ್ದರು, ಅದಕ್ಕೋಸ್ಕರ ನಾವು ಸುಮ್ಮನೆ ಹಿಂದೆ ನಿಂತಿದ್ದೀವಿ ಅಂತ ಎಷ್ಟು ಯಾರ್ಯಾರು ಬಂದು ಕೆಲವರೆಲ್ಲ ಟಿ ವಿ ಮಾಧ್ಯಮನವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡು ನಾವು ಗುಜ್ಜರಕೆರೆಯನ್ನು ಸರಿ ಮಾಡ್ತೀವಿ, ಮೊನ್ನೆ 4 ದಿವಸ ಒಳಗೆ ಸರಿ ಮಾಡಿಬಿಡ್ತೀವಿ, ಯೋಜನೆಯನ್ನು ಒಳಚರಂಡಿಯನ್ನು ಸರಿ ಮಾಡಲಿಕ್ಕೆ ಆಸೂಚನೆ ಕೊಡ್ತೀವಿ ಹಾಕಿ ಕೊಡ್ತೀವಿ ಅಂತ ಹೇಳಿಕ್ಕೆ ಕೆಲವು ರಾಜಕಾರಣಿಗೆ ಹೋಗ್ತಾರೆ. ಆಗ ನಾವು ಅದನ್ನು ಸರಿಪಡಿಸಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕೆಲಸಗಳು ಯಾವುದು ಆಗಬೇಕು ಅಂತ ನಮಗೆ ಗೊತ್ತಿದೆ. ಆಗ ನಾವು ನಿಮ್ಮೆಲ್ಲರ ಕೋರಿಕೆಯ ಮೇರೆಗೆ ನಾವು ಅನುದಾನವನ್ನು ಬಿಡಿಸಿಕೊಂಡು ತಮಗೆ ಗೊತ್ತಿದೆ ತಾವು ಸೇರಿದ್ದೀವಿ ತಮ್ಮ ಸಮಿತಿ ಎಲ್ಲ ಜೊತೆ ಸೇರಿ ನಾವು ಮಾಡ್ತಾ ಇದ್ದೀವಿ. ಕಾಮಗಾರಿಯ ಬಗ್ಗೆ ನಾವೊಂದು ವಿಷಯ ಹೇಳ್ತೇವೆ ಸರ್, ನಮಗೆ ರಾಜಕೀಯ ಇಲ್ಲ. ಅದಕ್ಕಿಂತ ಮುಖ್ಯ ನಮಗೆ ಯಾರು ಮಾಡ್ತಾರೆ ಕೊಟ್ಟಾರಿ ಅವರೇ ಸ್ವಲ್ಪ ನೇಮ್ ಕೊಟ್ಟಾರೆ ಒಂದೇ. ನಿಮ್ಗೆ ಗೊತ್ತು ನೀವು ಎಷ್ಟು ಅದರ ಹಿಂದ್ಗಡೆ ಪ್ರಯತ್ನ ಹಾಕ್ತಿದ್ರಿ ಎಲ್ಲ ತಮಗೆ ಗೊತ್ತಿದೆ ನನಗೂ ಗೊತ್ತಿದೆ. ತಾವು ಸದಾ ಅದರ ಬಗ್ಗೆ ಕಳಕಳಿ ಇದ್ದವರು, ನನಗೆ ವಿಚಾರ ಎಲ್ಲ ಗೊತ್ತಿದೆ. ಮತ್ತು ತಾವು ಎಷ್ಟು ಅದರ ಮೇಲೆ ಪ್ರಯತ್ನ ಹಾಕ್ತೀರಿ ಅಂತ ಕೂಡ ಗೊತ್ತಿದೆ. ನಿಮ್ಮ ನಾವೆಲ್ಲ ಜೊತೆ ಸೇರಿ ಅದನ್ನು, ಆದರೆ ಕೆಲವೊಮ್ಮೆ ನಾವು ಮಾಡುವಾಗ ಇನ್ನು ಕೆಲವರು ಮಧ್ಯೆ ಮೂಗು ಸೇರಿಸಿದ್ರೆ ನಮಗೂ ಆಸಕ್ತಿ ಹೊರಟೋಗ್ಬಿಡ್ತೇವೆ, ಸ್ವಲ್ಪ ಹಿಂದೆ ಇರ್ತೀವಿ, ನೋಡೋಣ ಎಷ್ಟು ಆಗ್ತದೆ ನೋಡೋಣ ಅಂತ. ಓಕೆ ಸರ್, ಥ್ಯಾಂಕ್ ಯು. ಸರ್ ನಿಮ್ಮ ಅಮೂಲ್ಯವಾದ ಸಮಯನ ನಮಗೆ ಕೊಟ್ಟಿದ್ದೀರಾ, ನಿಮಗೆ ನಮ್ಮ ಕಾರ್ಯಕ್ರಮದ ಕಡೆಯಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ತುಂಬ ಧನ್ಯವಾದ ಸರ್. ಥ್ಯಾಂಕ್ ಯು. ವೀಕ್ಷಕರೇ, ಖಂಡಿತವಾಗಿ ಸಮಯ ನಮಗೆ ಇವತ್ತು ಸಾಕಾಗಲಿಲ್ಲ ಶಾಸಕರ ಜೊತೆ ಮಾತಾಡಲಿಕ್ಕೆ. ಮತ್ತು ಮುಂದಿನ ತಿಂಗಳು ಶಾಸಕರು ನಮ್ಮ ಜೊತೆ ಇರ್ತಾರೆ ಇದೇ ಕಾರ್ಯಕ್ರಮದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಇವತ್ತಿಗೆ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ ಸ್ಪಂದನ ಟಿವಿ. ನಮಸ್ಕಾರ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಿದ್ದಾಸ್ ದಿ ಅಲ್ಟಿಮೇಟ್ ಹೋಮ್ ಶಾಪೇ, ಜಿಎಲ್ ಟ್ರೇಡ್ ಸೆಂಟರ್ ಪುತ್ತೂರ್, ಸಿಟಿ ಆರ್ಕೆಟ್ ಬೆಂದೂರ್ವೆಲ್ ಮ್ಯಾಂಗ್ಲೋರ್ ಅಂಡ್ ಹಿಮಾಲಯ ಪ್ರೆಸ್ಟೀಜ್ ಉಡುಪಿ ಮಣಿಪಾಲ್ ಮೇನ್ ರೋಡ್ ಉಡುಪಿ.